ಶ್ರೀ ಗುರುಭ್ಯೋ ನಮಃ. ಶ್ರೀರಾಮಂ ಹನುಮತ್ಸೇವ್ಯಂ, ಶ್ರೀಕೃಷ್ಣಂ ಭೀಮಸೇವಿತಂ, ಶ್ರೀವ್ಯಾಸಂ ಶ್ರೀಮದಾನಂದ ತೀರ್ಥಸಂಸೇವಿತಂ ಭಜೇ. ಖ್ಯಾತಃ ಸುಧಾಪ್ರವಚನಾತ್ ವಿದುಷಾಂ ವರಂ ತಂ ವಂದೇ ಯತೀಂದ್ರ ತಿಲಕಂ ವಿವಿಧ ಪ್ರಿಯಾಖ್ಯಂ. ಚೈತ್ರ ಬಹುಳ ತ್ರಯೋದಶಿಯಂದು ಪ್ರಾತಸ್ಮರಣೀಯರಾಗಿರತಕ್ಕಂತಹ ಮಹಾಮಹಿಮರಾಗಿರತಕ್ಕಂತಹ ಶ್ರೀ ವಿವುದಪ್ರಿಯರ ಆರಾಧನೆ ನಡೀತಾ ಇರ್ತದೆ. ಆ ಪ್ರಯುಕ್ತವಾಗಿ ಅವರ ಮಹಿಮೆಯನ್ನು ಕುರಿತು ಒಂದೆರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಚಾರ್ಯ ಮಧ್ವರು ತಾವು ಪ್ರತಿಷ್ಠಾಪಿಸಿರತಕ್ಕಂತಹ ಉಡುಪಿಯ ಶ್ರೀಕೃಷ್ಣನ ಪೂಜಾ ಕೈಂಕರ್ಯಕ್ಕಾಗಿ ಅಷ್ಟಮಠದ ಅಷ್ಟಯತಿಗಳನ್ನು ನಿಯೋಜಿಸಿದ್ದಾರೆ. ಅವರಲ್ಲಿ ಅಷ್ಟೋತ್ಕೃಷ್ಟರೆಂದು ಪ್ರಸಿದ್ಧರಾಗಿರತಕ್ಕಂಥವರು ಶ್ರೀ ಶ್ರೀಕೇಶ ತೀರ್ಥರು. ಅವರದ್ದು ಪಲಿಮಾರ ಮಠ, ಅದು ಮೊದಲನೇ ಮಠ. ಅದರ ದ್ವಂದ್ವ ಮಠವಾಗಿ ನರಹರಿ ತೀರ್ಥರ ಅದ್ಮಾರ ಮಠ ಪ್ರಸಿದ್ಧವಾಗಿರತಕ್ಕಂಥದ್ದು. ಉಡುಪಿಯ ಮಧ್ವಯತಿಗಳ ಪರಂಪರೆಯಲ್ಲಿ ಶ್ರೀ ವಾದಿರಾಜಯತಿಗಳ ನಂತರ ಬಹಳ ಪ್ರಸಿದ್ಧರಾದವರು ಅದಿಮಾರು ಮಠದ 29ನೇ ಯತಿಗಳಾದ ಶ್ರೀ ಉದಪ್ರಿಯರು. ಅವರು ತಮ್ಮ ಆಜಾನುಭಾವ ಸುಂದರ ಶರೀರದಿಂದ, ಅತಿಶಯ ತೇಜಸ್ಸಿನಿಂದ, ಶ್ರೀಮದ್ ಗಾಂಭೀರ್ಯದಿಂದ, ಮೃದು ಮಧುರ ಸಂಭಾಷಣೆಗಳಿಂದ, ಅಸಾಧಾರಣ ಪಾಂಡಿತ್ಯದಿಂದ, ವೈದುಷ್ಯಪೂರ್ಣ ಪ್ರವಚನಗಳಿಂದ ವಿಭುದರಿಗೆ ಮಾತ್ರ ಪ್ರಿಯರಾಗಿರಲಿಲ್ಲ, ಸರ್ವಜನಪ್ರಿಯರೂ ಆಗಿದ್ದರು. ಆಗಿನ ಕಾಲದಲ್ಲಿ ದಿಗ್ಧಂತಿ ಪಂಡಿತರೆಂದು ಪ್ರಸಿದ್ಧರಾಗಿರತಕ್ಕಂಥವರು ಯಲತ್ತೂರು ಕೃಷ್ಣಾಚಾರ್ಯರು. ಅವರ ವೈಶಿಷ್ಟ್ಯ ಎಂದರೆ ಔತ್ತರೇಯ ಪಂಡಿತರು ಅವರು ಏನೊಂದು ತಮ್ಮ ವಾದವನ್ನು ಮಂಡಿಸಿದ್ದಾರೋ ಅದನ್ನು ಮಂಡಿಸಿದ ಕೂಡಲೇ ಇದಕ್ಕೆ ಖಂಡನೆ ಮಾಡಬೇಕು, ಅದನ್ನು ಅನುವಾದ ಮಾಡಬೇಕು ಏನು ಎಂಬುದಕ್ಕೆ ಕೇಳಿದಾಗ ಪಂಡಿತರು, ಉತ್ತರದ ಪಂಡಿತರು, ಇದನ್ನು ಅನುವಾದ ಮಾಡೋದು ಬಿಡಿ, ಖಂಡನೆ ಮಾಡೋದು ಬಿಡಿ, ಅನುವಾದವನ್ನಾದರೂ ಮಾಡಿ ಎಂಬುದಾಗಿ ಹೇಳಿದಾಗ ಅವರು ಹೇಳಿರತಕ್ಕಂಥ ಅಷ್ಟೂ ವಿಷಯಗಳನ್ನು, ಬಹಳ ಕ್ಲಿಷ್ಟಕರವಾಗಿರತಕ್ಕಂಥ ವಿಷಯಗಳನ್ನು ಪೂರ್ಣವಾಗಿ ಅನುವಾದ ಮಾಡಿರತಕ್ಕಂತಹ ಈ ಯಲತ್ತೂರು ಕೃಷ್ಣಾಚಾರ್ಯರನ್ನು ನೋಡಿ ಅಷ್ಟೂ ಪಂಡಿತರು ಅಯಮೇಕೋ ದಾಕ್ಷಿಣಾತ್ಯ ಅಂತ ಹೇಳಿದ್ದಾರೆ. ದಕ್ಷಿಣದಲ್ಲಿರತಕ್ಕಂತಹ ಒಬ್ಬ ಪಂಡಿತ ಅಂತ ಹೇಳಿದ್ರೆ ಇವರೇ ಸರಿ ಎಂಬುದಾಗಿ ಅವರನ್ನು ಹೊಗಳಿದ್ದಾರೆ. ಅಂತಹ ಯಲತ್ತೂರು ಕೃಷ್ಣಾಚಾರ್ಯರು ಆಗಾಗ್ಗೆ ವಿವಿಧ ಪ್ರಿಯರು ಪಾಠ ಪ್ರವಚನ ಮಾಡುವಾಗ ಅಲ್ಲಿ ಹೋಗಿ ಕೇಳ್ತಾ ಇದ್ರಂತೆ. ಅವರ ವೈದುಷ್ಯಪೂರ್ಣವಾಗಿರತಕ್ಕಂತಹ ಆ ಪ್ರವಚನವನ್ನು, ಆ ಪಾಠವನ್ನೆಲ್ಲ ಕೇಳಿದಾಗ ಅವರಿಗೆ ಕಣ್ಣಲ್ಲಿ ನೀರು ಬಂದು ಇಂತಹ ಒಂದು ಶ್ರೇಷ್ಠರಾಗಿರತಕ್ಕಂತಹ ವಿವಿಧ ಪ್ರಿಯರ ಕಾಲದಲ್ಲಿ ನಾನು ಜೀವಿಸಿದ್ದೇನೆಲ್ಲ ಎಂಬುದಾಗಿ ಅವರು ಸಂತೋಷಪಟ್ಟಿದ್ದಾರಂತೆ. ಅಂತಹ ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಜೀವನ ನಮ್ಮ ವಿವಿಧ ಪ್ರಿಯರದ್ದು. ಅವರು ಕೇವಲ ವೇದಾಂತ ಮತ್ತು ತರ್ಕ ಪಂಡಿತರಾಗಿರಲಿಲ್ಲ, ಸಕಲ ಶಾಸ್ತ್ರ ಪಂಡಿತರಾಗಿದ್ದರು. ಇಂತಹ ಮಹಾಮಹಿಮರು ಅವರ ಜನ್ಮಸ್ಥಳ ಕುಂಜಾರಗಿರಿಯ ಪಕ್ಕದಲ್ಲೇ ಒಂದು ಎರಡು ಪಲ್ಲಾಂಗ ದೂರದಲ್ಲಿ ಒಂದು ನದಿ ಹರಿಯುತ್ತದೆ. ಅದನ್ನು ದಾಟಿದರೆ ಅತ್ಲಾಗೆ ಎಡನೀರು ಎಂಬಂತಹ ಒಂದು ಗ್ರಾಮ ಇದೆ, ಅಲ್ಲಿ ಎಡನೀರು ಮಠವೂ ಇದೆ. ಕುಂಜಾರ ದೇವಿ ದೇವಸ್ಥಾನದ ದೇವರನ್ನು ಎಷ್ಟೋ ಸರಿ ಅವರು ಅಲ್ಲಿಗೆ ಉತ್ಸವಾದಿ ಸಂದರ್ಭಗಳಲ್ಲಿ ಆ ದೇವರು ಅಲ್ಲಿಗೆ ಬಂದು ಪೂಜೆಯನ್ನು ತೆಗೆದುಕೊಳ್ತಕ್ಕಂತಹ ಒಂದು ಕ್ರಮವು ಕೂಡ ಈಗಲೂ ನಡೀತಾ ಇದೆ. ಅಂತಹ ಗ್ರಾಮದಲ್ಲಿ, ಕುಂಜಾರ ಗ್ರಾಮ ಇದು ಎಡನೀರು ಗ್ರಾಮ ಅಂತ ಹೇಳಿದ್ರೆ ನಮಗೆ ನೆನಪಾಗುವುದು ಕಾಸರಗೋಡಿನ ಎಡನೀರು ಮಠ. ಆದರೆ ಇವರು ಇಲ್ಲಿ ಜನ್ಮ ತಳೆದ ಮೇಲೆ ಈ ಕುಂಜಾರನ ಹತ್ತಿರದಲ್ಲಿ ಇರತಕ್ಕಂಥ
ಎಡೆನೂರು ಮಠವು ಎಡೆನೂರು ಗ್ರಾಮವು ಕೂಡ ಬಹಳ ಪ್ರಸಿದ್ಧವಾಗಿತ್ತು. ಇವರ ತಂದೆ ತಾಯಿಗಳು ರಂಗಾಚಾರ್ಯ ಮತ್ತು ಪದ್ಮಾವತಿಯಮ್ಮ ಎಂಬುದಾಗಿ. ಇವರಿಗೆ ಇವರ ದಾಂಪತ್ಯದಲ್ಲಿ ಭಾಳ ಸಮಯ ಕಳೆದರೂ ಕೂಡ ಸಂತಾನ ಭಾಗ್ಯ ಇವರಿಗೆ ಉಂಟಾಗಲಿಲ್ಲ. ಬಹಳ ದುಃಖಗೊಂಡು ತಮ್ಮ ದುಃಖವನ್ನು ಅದ್ಮಾರ ಮಠದ ಅಧ್ಯಕ್ಷರಾಗಿರತಕ್ಕಂತಹ ವಿಭುದಾದಿರಾಜ ತೀರ್ಥರ ಸಮೀಪಕ್ಕೆ ಹೋಗಿ ಅವರಲ್ಲಿ ತಮ್ಮ ದುಃಖವನ್ನು ತೋಡಿಕೊಂಡಾಗ ಅವರು ಅವರ ಮೇಲೆ ಕನಿಕರಗೊಂಡು ಕೃಷ್ಣನನ್ನು ಸ್ಮರಿಸುತ್ತಾ ಅವರಿಗೆ ಮಂತ್ರಾಶ್ರತೆಯನ್ನು ಇಟ್ಟರು ಕೊಟ್ಟರು. ಆ ಒಂದು ಅನುಗ್ರಹದಿಂದಾಗಿ ಅವರಿಗೆ ಗಂಡು ಸಂತಾನದ ಭಾಗ್ಯ ಸಿಕ್ಕಿತು. ಆ ಮಗುವಿಗೆ ಅವರು ಕೃಷ್ಣದಾಸ, ಕೃಷ್ಣನ ಅನುಗ್ರಹದಿಂದ ಹುಟ್ಟಿದ್ರಿಂದ ಕೃಷ್ಣದಾಸ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ಹಾಗೆ ಈ ರಂಗಾಚಾರ್ಯರು ರಂಗಪ್ಪಾಚಾರ್ಯ ಎಂಬುದಾಗಿ ಅಲ್ಲಿ ಪ್ರಸಿದ್ಧ, ಹಾಗೆ ಈ ಮಗು ಕೂಡ ದಾಸಪ್ಪಾಚಾರ್ಯ ಎಂಬುದಾಗಿ ಪ್ರಸಿದ್ಧರಾದರು. ಮಗುವಿಗೆ ಗರ್ಭಾಷ್ಟಮದಲ್ಲಿಯೇ ಉಪನಯನ ಸಂಸ್ಕಾರವನ್ನು ಮಾಡಿದ್ದಾರೆ. ಅನಂತರ ಯೋಗಾಯೋಗೋ ಎಂಬಂತೆ ಆ ಮಗುವನ್ನು ವಿಭುದಾದಿರಾಜ ತೀರ್ಥರ ಸನ್ನಿಹಕ್ಕೆ ಕರೆದುಕೊಂಡು ವಿದ್ಯಾಭ್ಯಾಸಕ್ಕೆ ಅವರಲ್ಲಿ ಒಪ್ಪಿಸಿಬಿಡ್ತಾರೆ. ಆ ಮಗುವಿನ ಅಸಾಧಾರಣ ಬುದ್ಧಿಶಕ್ತಿ, ಮೇಧಾಶಕ್ತಿ, ಚುರುಕುತನ ಇದನ್ನೆಲ್ಲ ನೋಡಿರತಕ್ಕಂತಹ ವಿಭುದಾದಿರಾಜ ತೀರ್ಥರಿಗೆ ಈ ಮಗುವೇ ನಮ್ಮ ಮಠಕ್ಕೆ ಸರಿಯಾಗಿರತಕ್ಕಂತಹ ವಟು ಎಂಬುದಾಗಿ ತಿಳಿದುಕೊಂಡು ತಂದೆ ತಾಯಂದಿರ ಅಪ್ಪಣೆಯನ್ನು ಪಡೆದು ಆ ಮಗುವಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡ್ತಾರೆ. ಅದು ಧಾತು ಸಂವತ್ಸರದ ಮಾಘ ಶುದ್ಧ ಪೂರ್ಣಿಮಾ ಶುಕ್ರವಾರದಂದು ಸ್ತುರಿ ಆಶ್ರಮವನ್ನು ಕೊಟ್ಟಿದ್ದಾರೆ. ಅಂದರೆ ಅವರು ಹುಟ್ಟಿರತಕ್ಕಂಥದ್ದು ಸರ್ವಧಾತು ಸಂವತ್ಸರದ ಮಿಥುನ ಮಾಸ ಜ್ಯೇಷ್ಠ ಬೌಳ ಅಮಾವಾಸ್ಯ ಮಂಗಳವಾರ ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದು. ಅವತ್ತಿನಿಂದ ಧಾತು ಸಂವತ್ಸರದ ಮಾಘಮಾಸ ಮಾಘಶುದ್ಧ ಪೂರ್ಣಿಮಾಕ್ಕೆ 7 ವರ್ಷ 7.5 ತಿಂಗಳಾಗ್ತದೆ. ಆ ಪ್ರಾಯದಲ್ಲಿ ಅವರಿಗೆ ಆಶ್ರಮವನ್ನು ಕೊಟ್ಟಿದ್ದಾರೆ. ನಂತರ ಅವರು ವಿದ್ಯಾಭ್ಯಾಸಕ್ಕಾಗಿ ಸೋದೆಯ ಮಠದ ಸೋದೆಮಠದಲ್ಲಿ ಪ್ರಸಿದ್ಧರಾಗಿರತಕ್ಕಂಥವರು 31ನೇ ಯತಿಗಳು ವಿಶ್ವಾದೀಶತೀಶರು ತೀರ್ಥರು ಎಂಬುದಾಗಿ. ಅವರ ಗುರುಗಳು 12 ಸುಧಾಮಂಗಳವನ್ನು ಮಾಡಿರತಕ್ಕಂತಹ ಕೃಷ್ಣಾಪುರ ಮಠದ ವಿದ್ಯಾದೀಶ ತೀರ್ಥರು. ಈ ವಿಶ್ವಾದೀಶರ ವೈಶಿಷ್ಟ್ಯ ಏನು ಅಂತ ಹೇಳಿದರೆ ಅವರ ಪಾಂಡಿತ್ಯವನ್ನು ಕಂಡು ಆಗಿನ ಕಾಲದ ವಿಕ್ಟೋರಿಯಾ ರಾಣಿ ಇವರಿಗೆ ಪಂಡಿತ ಶ್ರೇಷ್ಠ ಎಂಬುದಾಗಿ ಒಂದು ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ಅಂತಹ ಶ್ರೇಷ್ಠ ಪಂಡಿತರಿಂದ ಸುಧಾದಿ ಉದ್ಗ್ರಂಥಗಳನ್ನು ಇವರು ಅಧ್ಯಯನ ಮಾಡಿ ಸುಧಾ ಮಂಗಳವನ್ನು ಕೂಡ ಮಾಡಿಸಿಕೊಂಡಿದ್ದಾರೆ. ಇವರದ್ದು ಅಸಾಧಾರಣವಾಗಿರತಕ್ಕಂತಹ ತೀಕ್ಷ್ಣ ಬುದ್ಧಿ. ಇವರನ್ನು ಆಗಿನ ಕಾಲದಲ್ಲಿ ವಾದಿಸಿಂಹ ಎಂಬುದಾಗಿಯೇ ಕರೀತಾ ಇದ್ರು. ಎಂತಹ ಉದ್ದಾಮ ಪಂಡಿತರು ಅವರು, ಸ್ವಮತೀಯರೇ ಆಗಲಿ ಅಥವಾ ಅನ್ಯಮತೀಯರೇ ಆಗಲಿ, ಅವರು ಬಂದರೆ ಇವರ ಎದುರಿಗೆ ಅವರೆಲ್ಲ ನರಿಗಳೇ ಆಗ್ತಾ ಇದ್ರು. ಅಂತಹ ವೇದಾಂತದಲ್ಲೂ ನ್ಯಾಯದಲ್ಲೂ ಅಪ್ರತಿಮ ಪಂಡಿತರು ಇವರು. ಇವರಿಗೆ ಗ್ರಂಥಗಳ ವಿಷಯಗಳ ತೃಪ್ತಿ ಎಷ್ಟು ಆಳವಾಗಿತ್ತು ಅಂತ ಹೇಳಿದ್ರೆ, ಒಬ್ಬರು ಯಾರೋ ಪಂಡಿತರು ಬಂದು ಇವರ ಹತ್ರ ವಾದ ಮಾಡಿ ಆ ವಿಷಯ ಎಲ್ಲಿದೆ ಎಂಬುದಾಗಿ ಕೇಳಿದಾಗ ಆ ಪಂಡಿತರು ಇದು ಯಾದಪತ್ಯದಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ. ಆಗ ಇವರು ಯಾದಪತ್ಯದಲ್ಲಿ ಖಂಡಿತ ಇಲ್ಲ ಎಂಬುದಾಗಿ ಹೇಳಿದಾಗ ಬೃಹತ್ ಯಾದಪತ್ಯದಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ. ಆಗ ವಿಭುದ ಪ್ರಿಯರು ಬೃಹತ್ ಯಾದಪತ್ಯದಲ್ಲಿಯೂ ಕೂಡ ಈ ವಿಷಯ ಇಲ್ಲ ಎಂಬುದಾಗಿ ಕರಾರುವಾಕ್ಕಾಗಿ ತಮಗೆ ವಿಷಯಗಳ ಬಗ್ಗೆ ಇರತಕ್ಕಂತಹ ಹಿಡಿತವನ್ನು ಅಲ್ಲಿ
ಅವರು ತೋರಿಸಿಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಇವರೇನಾದರೂ ಒಂದು ವಿಷಯವನ್ನು ಮಾಡಿದಾಗ ಪರಪಕ್ಷದವರು ಅದರ ಬಗ್ಗೆ ಆಕ್ಷೇಪವನ್ನು ಮಾಡಿದರೆ ಕೂಡಲೇ ಪುಸ್ತಕವನ್ನು ತರಿಸಿ ಆ ಪುಸ್ತಕದಲ್ಲಿ ಈ ವಿಷಯ ಎಲ್ಲಿದೆ ಎಂಬುದಾಗಿ ಕ್ಷಣ ಮಾತ್ರದಲ್ಲಿ ಅದನ್ನು ಹುಡುಕಿ ಕೊಡತಕ್ಕಂತಹ ಅಂತಹ ಒಂದು ವಿಷಯಗಳ ಬಗ್ಗೆ ತೃಪ್ತಿ ಮತ್ತು ಹಿಡಿತ ಇವರಲ್ಲಿ ಇತ್ತು. ಇವರು ಅದರಿಂದ ಇವರ ಕಾಲದಲ್ಲಿ ಈ ಮಠವನ್ನು ಶಾಸ್ತ್ರಾರ್ಥ ಮಂಥನದ ಗರಡಿಮನೆ ಎಂಬುದಾಗಿ ಕರೀತಾ ಇದ್ರು. ಇವರು ಸುಧಾಧ್ಯಯನಕ್ಕೆ ತುಂಬ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಯಾರು ಸುಧಾಧ್ಯಯನಕ್ಕೆ ಬರ್ತಾರೋ ಅವರಿಗೆ ಚಿನ್ನದ ಸರವನ್ನು ಕೊಡ್ತೇವೆ, ಸಾವಿರಾರು ರೂಪಾಯಿಗಳನ್ನು ಕೊಡ್ತೇವೆ ಎಂಬುದಾಗಿ ಉದ್ಘೋಷವನ್ನೇ ಅವರು ಮಾಡಿದ್ದಾರೆ. ಅದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಅಲ್ಲಿ ಅವರಲ್ಲಿ ಸುಧಾಧ್ಯಯನಕ್ಕೆಲ್ಲ ಬಂದಿದ್ದಾರಂತೆ. ಬಂದು ಅವರ ಮಠ ಎಂಬುದೊಂದು ವಿದ್ಯಾಪೀಠವೇ ಆಗಿತ್ತು. ಅಷ್ಟು ಮಾತ್ರ ಅಲ್ಲ, ಅವರು ಸುಧಾವನ್ನು ತಾವೇ ಸ್ವತಃ ಅವರಿಗೆ ಪಾಠ ಮಾಡ್ತಾಯಿದ್ರು. ಆ ಸುಧಾ ಪಾಠ ಮಾಡತಕ್ಕಂತಹ ವೈಖರಿ ಅಂತ ಹೇಳಿದ್ರೆ ಅವರಿಗೆ ಪುಸ್ತಕದ ಅಪೇಕ್ಷೆಯೇ ಇಲ್ಲ, ಪುಸ್ತಕ ನಿರಪೇಕ್ಷವಾಗಿ ಪ್ರವಚನ ಮಾಡುವಂತೆ ಮೂರು ನಾಲ್ಕು ಗಂಟೆ ಕುಳಿತುಕೊಂಡು ಒಂದೇ ಆಸನವನ್ನು ಹಾಕ್ಕೊಂಡು ಸುಧಾ ಪ್ರವಚನವನ್ನು ಸುಧಾ ಪಾಠವನ್ನು ಮಾಡ್ತಿದ್ರು ಅಂತ ಹೇಳಿದ್ರೆ ಅವರಿಗೆ ಸುಧಾದ ಬಗ್ಗೆ ಎಷ್ಟು ಆಳವಾಗಿರತಕ್ಕಂಥ ಜ್ಞಾನ ಇದೆ ಎಂಬುದಾಗಿ ನಮಗೆ ಗೊತ್ತಾಗ್ತದೆ. ಅವರು ಸುಧಾಮಂಗಳವನ್ನು ಅನೇಕ ಬಾರಿ ಮಾಡಿದ್ದಾರೆ. ಆವಾಗ ಸುಧಾವನ್ನು ಒಳ್ಳೆ ರೀತಿಯಲ್ಲಿ ಅಧ್ಯಯನ ಮಾಡಿ ಅದರಲ್ಲಿ ಉತ್ಕೃಷ್ಟ ರೀತಿಯಲ್ಲಿ ಪರೀಕ್ಷೆಯನ್ನು ಕೊಟ್ಟಿರತಕ್ಕಂತಹ ಯಾರ್ಯಾರು ಪಂಡಿತರಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಕೈಗೆ ಬಂಗಾರದ ಕಡಗವನ್ನು ಹಾಕಿದ್ದಾರೆ, ಹೀಗೆ 300 ಕಡಗವನ್ನು ಹಾಕಿದ್ದಾರೆ ಎಂಬುದಾಗಿ ಪ್ರತೀತಿ ಇದೆ. ಅವರು ಮಾಡಿರತಕ್ಕಂತಹ ಒಂದು ಸುಧಾಮಂಗಳ ಅದು ಬಹಳ ಪ್ರಸಿದ್ಧವಾಗಿರತಕ್ಕಂಥದ್ದು. ಅದು ಅದಮಾರ ಮಠದಲ್ಲಿ ಮಾಡಿರತಕ್ಕಂತಹ, ಅದಮಾರು ಗ್ರಾಮದಲ್ಲಿರತಕ್ಕಂತಹ ಅದಮಾರು ಮಠದಲ್ಲಿ ಮಾಡಿರತಕ್ಕಂತಹ ಸುಧಾಮಂಗಳ. ಅದು ಅಂತಿಂತವರಿಗೆ ಮಾಡಿರತಕ್ಕಂಥದ್ದಲ್ಲ, ಕಾಣಿಯೂರು ಮಠದ ವಿದ್ಯಾಸಮುದ್ರ ತೀರ್ಥರಿಗೆ, ಪೇಜಾರು ಮಠದ ವಿಶ್ವಮಾನ್ಯ ತೀರ್ಥರಿಗೆ, ಪಲಿಮಾರು ಮಠದ ರಘುಮಾನ್ಯ ತೀರ್ಥರಿಗೆ, ಉತ್ತಿಗೆ ಮಠದ ಸುಜ್ಞಾನಂದ ತೀರ್ಥರಿಗೆ, ಹೀಗೆ ನಾಲ್ಕು ಯತಿಗಳಿಗೆ ಒಟ್ಟಿಗೆ ಸುಧಾಮಂಗಳವನ್ನು ಮಾಡಿರತಕ್ಕಂತಹ ಕೀರ್ತಿ ಬಹುಶಃ ಮಾಧ್ವ ಪರಂಪರೆಯಲ್ಲಿ ವಿವಿಧ ಪ್ರಿಯರಿಗೆ ಮೊದಲನೆಯದ್ದು ಎಂಬುದಾಗಿ ನಾವು ತಿಳಿಯಬಹುದಾಗಿದೆ. ಇವರ ಪಾಠದ ವೈಖರಿ ಏನು ಹೇಗಿದೆ ಅಂತ ಹೇಳಿದ್ರೆ, ಇವರು ಯುಕ್ತಿಮಲ್ಲಿಕಾದಿ ಪಾಠಗಳನ್ನು ಕೂಡ ಅವರಿಗೆ ಮಾಡಿರ್ತಾರೆ. ಯುಕ್ತಿಮಲ್ಲಿಕಾ ಪಾಠವನ್ನು ಮಾಡಿದಾಗ ಆ ನಾಲ್ಕು ಜನ ಶಿಷ್ಯರಲ್ಲದೆ ಅವರಲ್ಲಿ ಕಲಿತಿರ್ತಕ್ಕಂಥ ಎಷ್ಟೋ ಜನ ಗೃಹಸ್ಥರು ಕೂಡ ಆ ಸುಧಾಮಂಗಳದಲ್ಲಿದ್ದರು. ಅವರೆಲ್ಲರಿಗೂ ಕೂಡ 5371 ಶ್ಲೋಕಗಳುಳ್ಳಂತಹ ಯುಕ್ತಿಮಲ್ಲಿಕಾ ಕಂಠಗತವಾಗಿತ್ತು. ಮೊದಲನೇ ಶ್ಲೋಕದಿಂದ ಕೊನೆಯ ಶ್ಲೋಕದವರೆಗೂ ಕೂಡ ಎಲ್ಲ ಶ್ಲೋಕಗಳನ್ನು ಹೇಳತಕ್ಕಂತಹ ರೀತಿಯಲ್ಲಿ ಅವರಿಗೆ ಅವರು ಹೇಳಿಕೊಡ್ತಾ ಇದ್ರು. ಅಷ್ಟು ಮಾತ್ರವಲ್ಲ, ಆ ನಾಲ್ಕು ಜನ ಅಲ್ಲದೆ ಇನ್ನೊಬ್ಬರು ಪಂಡಿತರು, ಅವರು ಗುರುಗೊಂಡಿ ರಾಮಾಚಾರ್ಯ ಎಂಬವರು, ಈ ಐದೂ ಜನರು ಕೂಡ ಕೊನೆಯ ಶ್ಲೋಕದಿಂದ ಮೊದಲನೇ ಶ್ಲೋಕದವರೆಗೆ ಅದನ್ನು ರಿವರ್ಸ್ ಆಗಿಯೂ ಕೂಡ ಪೂರ್ತಿಯಾಗಿ ಹೇಳತಕ್ಕಂತಹ ಆ ಸಾಮರ್ಥ್ಯ ಅವರಿಗಿತ್ತಂತೆ. ಈ ರೀತಿಯಾಗಿ ಎಲ್ಲರಿಗೂ ಪಾಠವನ್ನು ಹೇಳಿ ಸುಧಾಮಂಗಳವನ್ನು ಮಾಡಿದ್ದಾರೆ. ಆ ಸಮಯದಲ್ಲಿ ಗುರುಗುಂಡಿ ರಾಮಾಚಾರ್ಯರಿಗೆ ಅವರಿಗೆ ಎರಡೂ ಕೈಗಳಿಗೂ ಕೂಡ ಖಡ್ಗವನ್ನು ಕೂಡ ಹಾಕಿದ್ದಾರಂತೆ. ಅವರಲ್ಲಿ ಅಧ್ಯಯನ ಮಾಡಿರತಕ್ಕಂತಹ ಪೇಜಾರು ಮಠದ ವಿಶ್ವಮಾನ್ಯ ತೀರ್ಥರು ಎಷ್ಟು ಕುಶಾಗ್ರಮ ಕೃತಿಗಳು ಅಂತ ಹೇಳಿದ್ರೆ, 4 ಗಂಟೆ ಪ್ರವಚನ ಆದಾಗಲೂ ಕೂಡ ಮರುದಿವಸ ಮಾಡತಕ್ಕಂತಹ ವಿಷಯದ ಬಗ್ಗೆಯೂ ಕೂಡ ಅದನ್ನು ಕೂಡ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಅದರ ಮೇಲೆ ಪ್ರಶ್ನೆಯನ್ನು ಮಾಡುವಷ್ಟು ಅವರು ಕುಶಾಗ್ರಮತಿಗಳಾಗಿದ್ದರಂತೆ. ಅಂಥ 4 ಜನ ಶ್ರೇಷ್ಠರಿಗೆ ಸುಧಾಮಂಗಳವನ್ನು ಮಾಡಿರತಕ್ಕಂತಹ ಕೀರ್ತಿ ವಿವಿಧ ಪ್ರಿಯರದ್ದು. ಆ ಸುಧಾಮಂಗಳದ ಬಗ್ಗೆ ಒಂದೇ ವಾಕ್ಯದಿಂದ ನಾನು ಹೊಗಳಿ ಹೇಳಬೇಕು ಅಂತ ಹೇಳಿದ್ರೆ, ಆ ಸುಧಾಮಂಗಳದಲ್ಲಿ ಒಂದು ಸಿಹಿ ಪದಾರ್ಥ ಕೇಸರಿ ಬಾತನ್ನು ಮಾಡಿದ್ದಾರಂತೆ. ಅದು ಯಾವುದರಲ್ಲಿ ತುಂಬಿಸಿದ್ದಾರೆ ಅಂತ ಹೇಳಿದ್ರೆ, ಸಾಮಾನ್ಯ ಪಾತ್ರೆಯಲ್ಲಿ ತುಂಬಿಸಿದ್ದಲ್ಲ, ಒಂದು ದೊಡ್ಡ ದೋಣಿಯಲ್ಲಿ ಪೂರ್ತಿಯಾಗಿ ತುಂಬಿಸಿದ್ರಂತೆ. ಹಾಗಾದರೆ ಆ ಸಾರು ಸಾಂಬಾರುಗಳನ್ನು ಯಾವ ಬೃಹತ್ ಪಾತ್ರೆಯಲ್ಲಿ ಮಾಡಿದ್ರೋ ಗೊತ್ತಿಲ್ಲ. ನಾವು ಕೇಳಿದ್ದೇವೆ ಶ್ರೀನಿವಾಸನ ಕಲ್ಯಾಣ ಮಹೋತ್ಸವವನ್ನು, ಆಗ ನದಿಗಳಲ್ಲೇ ಪಾಯಸಾದಿಗಳನ್ನು ಮಾಡಿದ್ದಾರಂತೆ.
ಆದರೆ ಅದು ಭಗವಂತನ ಮದುವೆ. ಆದರೆ ಇಂತಹ ಒಂದು ಸುಧಾಮಂಗಳಕ್ಕೆ ದೋಣಿ ತುಂಬುವಷ್ಟು ಕೇಸರಿಬಾತನ್ನು ಮಾಡಿದ್ದಾರೆ ಅಂದರೆ ಅದು ಎಂತಹ ವೈಭವದ ಸುಧಾಮಂಗಳವಾಗಿರ್ಬೋದು. ಅಲ್ಲದೆ ಅಲ್ಲಿ ಪೆಂಡಾಲು ಎಷ್ಟು ದೊಡ್ಡದಾಕಿರ್ಬೋದು, ಎಷ್ಟು ಜನ ಪಂಡಿತರು ಬಂದಿರ್ಬೋದು, ಎಷ್ಟು ಜನ ಸಾರ್ವಜನಿಕರಿಗೆ ಇವರು ಊಟವನ್ನು ಹಾಕಿರ್ಬೋದು. ಇವತ್ತಿಗೂ ಕೂಡ ಅದುಮಾರ್ ಅದು ಅದುಮಾರ್ ಅಂತ ಹೇಳಿದ್ರೆ ಒಂದು ಚಿಕ್ಕ ಗ್ರಾಮ, ಅಂಥ ಗ್ರಾಮದಲ್ಲಿ ಈ ರೀತಿಯಾಗಿ ಸಂಭ್ರಮದ ಅದ್ಧೂರಿಯಾಗಿರ್ತಕ್ಕಂಥ ಸುಧಾಮಂಗಳವನ್ನು ಮತ್ತಾರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡೋದಾದರೆ ಅದು ವಿವಿಧ ಪ್ರಿಯರು ಮಾತ್ರ ಮಾಡಲಿಕ್ಕೆ ಸಾಧ್ಯ ಎಂಬುದಾಗಿ ಆ ಊರಿನ ಜನರು ಇವತ್ತಿಗೂ ಕೂಡ ಅವರ ಸುಧಾಮಂಗಳವನ್ನು ನೆನಪಿಸ್ತಾ ಇರ್ತಾರೆ. ಇದೇ ಗ್ರಾಮದಲ್ಲಿ ಇವರಿಂದ ಆಶ್ರಮ ಪಡೆದಿರತಕ್ಕಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರು, ಅವರು ಕೂಡ ನಾಲ್ಕು ಜನ ಶಿಷ್ಯರಿಗೆ ಸುಧಾಮಂಗಳವನ್ನು ಮಾಡಿದ್ದಾರೆ. ಅವರು ಅದುಮಾರು ಮಠದ ಶ್ರೀ ವಿಶ್ವಪ್ರಿಯ ತೀರ್ಥರಿಗೆ, ಪಲಿಮಾರು ಮಠದ ಶ್ರೀ ವಿದ್ಯಾಧೀಶ ತೀರ್ಥರಿಗೆ, ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥರಿಗೆ, ಭಂಡಾರಿಕೆರೆ ಮಠದ ವಿದ್ಯೇಶ ತೀರ್ಥರಿಗೆ, ಹೀಗೆ ನಾಲ್ಕು ಜನರಿಗೆ ವಿವಿಧ ಪ್ರಿಯರ ನಂತರ ನಾಲ್ಕು ಜನ ಯತಿಗಳಿಗೆ ಒಟ್ಟಿಗೆ ಸುಧಾಮಗಳನ್ನು ಮಾಡಿರತಕ್ಕಂಥ ಕೀರ್ತಿ ಅದು ಅವರ ಶಿಷ್ಯರಾಗಿರತಕ್ಕಂಥ ವಿದ್ಯಾಮಾನರಿಗೆ ಸಲ್ತದೆ. ಅವರು ಈ ಸುಧಾಮಂಗಳವನ್ನು ತಮ್ಮ ಗುರುಗಳಿಗೆ ಅರ್ಪಿಸಿದ್ದಾರೆ. ಇದು ಈ ಸುಧಾಮಂಗಳ ನಡೆಯಿರತಕ್ಕಂಥದ್ದು ಅದುಮಾರ ಮಠದ ವಿಭುದೇಶ ತೀರ್ಥರ ನೇತೃತ್ವದಲ್ಲಿ. ಆ ಸುಧಾಮಂಗಳು ಕೂಡ ಅಭೂತಪೂರ್ವವಾಗಿದೆ. ಇವರ ಆನ್ಯಕದಲ್ಲಿ ಆಗಲಿ ಅಥವಾ ಒಂದು ಯಾವುದೇ ಅವರ ಜೀವನದಲ್ಲಿ ಒಂದು ಶಿಸ್ತು ಎಂಬುದಾಗಿತ್ತು. ತನ್ನ ಆನ್ಯಕವಾದ ಮೇಲೆ ಅವರು ತಮ್ಮ ಮಠದವರಿಂದ ಕೂಡಿಕೊಂಡು ಮಠದಿಂದ ಹೊರಡುವಾಗ ಸುಮಧ್ವ ವಿಜಯವನ್ನು ಆರಂಭ ಮಾಡಿದರೆ ಅನಂತರ ನೇರವಾಗಿ ಅನಂತೇಶ್ವರ, ಚಂದ್ರೇಶ್ವರ, ಕೃಷ್ಣನ ದರ್ಶನ, ಅನಂತರ ವೃಂದಾವನಾದಿಗಳಿಗೆ ಹೋಗಿ ಅನಂತರ ನಾಲ್ಕು ಬೀದಿಗೆ ಸುತ್ತಾಗಿ ಮಠಕ್ಕೆ ಬರುವಾಗ ಸುಮಧ್ವಜದ 16 ಸರ್ಗಗಳನ್ನು ಕೂಡ ಅಷ್ಟು ವೇಗವಾಗಿ ಎಲ್ಲರೂ ಕೂಡ ಪಾರಾಯಣ ಮಾಡ್ತಾ ಇದ್ರಂತೆ. ಈ ರೀತಿಯ ಅವರಿಗೆ ಆ ಸುಮಧ್ವಜ ಬಗ್ಗೆ ಎಷ್ಟು ಗೌರವಿತ್ತು ಎಂಬುದಾಗಿ ಅದನ್ನು ಕೂಡ ನಾವು ತಿಳಿಯಬಹುದಾಗಿದೆ. ಇವರು 3 ಬಾರಿ ಪರ್ಯಾಯ ಪೀಠವನ್ನು ಏರಿ ಕೃಷ್ಣನ ಪೂಜೆಯನ್ನು ಮಾಡಿದ್ದಾರೆ. 1892, 93, 1908, 1909, ಹಾಗೆ 1924, 1925, ಹೀಗೆ 3 ಪರ್ಯಾಯ ಮಾಡಿದ್ದಾರೆ. 3 ಪರ್ಯಾಯವು ಕೂಡ ಒಂದಕ್ಕಿಂತ ಒಂದು ಉತ್ಕೃಷ್ಟವಾಗಿತ್ತು. ಆ ಪರ್ಯಾಯದಲ್ಲಿ ಒಂದು ಚಿಕ್ಕ ಘಟನೆ ನಡೆದಿತ್ತು. ಆ ಘಟನೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ವಿಭುಧರ ಪ್ರಿಯರ ಒಂದು ತಪಶಕ್ತಿ ಎಷ್ಟು ಇತ್ತು ಎಂಬುದಾಗಿ ನಿಮ್ಗೆ ಗೊತ್ತಾಗ್ತದೆ. ಇವರು ಒಂದು ದ್ವಾದಶಿ ದಿವಸ, ಅದು ಸಾಧನಾ ದ್ವಾದಶಿಯೇನು ಇರಬೇಕು, ಅವತ್ತು ಪೂಜೆ ಬೇರೆ ಬೇರೆ ಶ್ರೀಪಾದಗಳು ಮಾಡುವಾಗ ಪೂಜೆ ಸ್ವಲ್ಪ ವಿಳಂಬ ಆಗ್ತದೆ. ಆದ್ದರಿಂದ ಇವರು ಮಹಾಪೂಜೆ ಮಾಡುವಾಗ ಇನ್ನೂ ಯಾಕೆಂತ ಹೇಳಿದ್ರೆ ಏಕಾದಶಿ ಉಪವಾಸ ಮಾಡುವುದು ಎಷ್ಟು ಮುಖ್ಯವೋ ದ್ವಾದಶಿ ಸಕಾಲದಲ್ಲಿ ದ್ವಾದಶಿ ಪಾರಾಯಣ ಮಾಡೋದು ಕೂಡ ಅಷ್ಟೇ ಮುಖ್ಯ. ಒಂದು ಪಕ್ಷ ಅದರಲ್ಲಿ ವಿಳಂಬವಾದರೆ 12 ದ್ವಾದಶಿ ಉಪವಾಸ ಮಾಡಿ ಪಾರಾಯಣ ಮಾಡಿದಕ್ಕಂಥ ಪುಣ್ಯ ಹೋಗ್ತದೆ ಎಂಬುದಾಗಿರುವುದರಿಂದ ವಿಭುಧ ಪ್ರಿಯರು ಏನು ಮಾಡಿದ್ರು ಅಂತ ಹೇಳಿದ್ರೆ 7 ಹರಿವಾಣದ ಆರ್ತಿಗಳನ್ನೆಲ್ಲ ಒಂದರೊಳಗೆ ಒಂದು ಇಟ್ಟುಕೊಂಡು ಎಲ್ಲವನ್ನು ಕೂಡ ಹತ್ತಿಸಿ 7 ಒಟ್ಟಿಗೆ ಆರತಿ ಮಾಡಿದರು. ಹಾಗೆ ಸಕಾಲದಲ್ಲಿ ಪಾರಾಯಣ ಎಲ್ಲ ಆಗಿರ್ಬೋದು. ಆದರೆ ಒಬ್ಬ ಬ್ರಾಹ್ಮಣನಿಗೆ ಏನಪ್ಪ ಇವರಿಗೆ ಕೃಷ್ಣನ ಪೂಜೆ ಮಾಡುವುದಕ್ಕಿಂತ ಹೆಚ್ಚು ಆ ದ್ವಾದಶಿ ಊಟದ್ದೇ ಚಿಂತೆ ಆಯ್ತಲ್ಲ ಎಂಬುದಾಗಿ ಅವರು ಹೇಳ್ಕೊಂಡು 4 ಜನ ಹತ್ರ ಹೇಳ್ಕೊಂಡದ್ದೇ ಸರಿ. ಆ ಅವನಿಗೆ ಉದರ ವಿಷಯ ಸುರ ಆಯ್ತಂತೆ. ಹೊಟ್ಟೆ ನೋವು ತಳ್ಳಲಿಕ್ಕೆ ಆಗಲಿಲ್ಲ, ಏನೇನು ಮದ್ದು ಮಾಡಿದ್ರು ಗುಣ ಆಗಲಿಲ್ಲ. ಕೊನೆಗೆ ವಿವಿಧ ಪ್ರಿಯರ ಸಮೀಪಕ್ಕೆ ಬಂದು ನಾನು ಮಾಡಿದ್ದು ತಪ್ಪಾಯಿತು, ನನಗೆ ಕ್ಷಮೆಯನ್ನು ಕೊಡಿ ಎಂಬುದಾಗಿ ಅವರ ಮಂತ್ರಾಶ್ರತೆಯನ್ನು ಸ್ವೀಕಾರ ಮಾಡಿದ ಮೇಲೆ ಅವನ ಹೊಟ್ಟೆ ನೋವು ಗುಣವಾಯಿತಂತೆ. ಹಿರಿಯ ಈ ರೀತಿಯಾಗಿ ಮಹಾಮಹಿಮರಾಗಿರ್ತಕ್ಕಂಥವ್ರು ವಿವಿಧ ಪ್ರಿಯರು. ಅವರ ಪರ್ಯಾಯ ಕಾಲದಲ್ಲಿ ಚೌಕಿಯನ್ನು ನವೀಕರಣ ಮಾಡಿದ್ದಾರೆ. ಮೊದಲು ಚಿಕ್ಕದಾಗಿತ್ತು, 600 ಜನ ಕುಳಿತುಕೊಳ್ಳುವಂಥ ರೀತಿಯಲ್ಲಿ ಶಿಲಾಮಯವಾಗಿ ಕಟ್ಟಬೇಕು ಅಂತೇಳಿ ಅವರು ಆ ಕೆಲಸಕ್ಕೆ ಕೈ ಹಾಕಿದರು. ಆಗ
ನಿಮ್ ಟೋಕಿ ಹೋದವ್ರಿಗೆ ಗೊತ್ತಿದೆ, ಒಳಗೆ ದೊಡ್ಡ ದೊಡ್ಡ ಕಲ್ಲಿನ ಕಂಬಗಳಿವೆ. ಆ ಕಂಬಗಳನ್ನೆಲ್ಲ ತಂದದ್ದು ಯಾರು ಅಂತ ಹೇಳಿದ್ರೆ, ಇವರು ಮಠದಲ್ಲಿ ಎರಡು ಆನೆಗಳನ್ನು ಸಾಕಿದ್ರು. ಆ ಆನೆಗಳೇ ಆ ಮಠದ ಆ ಕಂಬಗಳನ್ನೆಲ್ಲ ತೆಗೆದುಕೊಂಡೋಗಿ ಚೌಕಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಅವರು ಪೂರ್ಣಗೊಳಿಸ್ಲಿಕ್ಕೆ ಆಗಲಿಲ್ಲ, ಶಿಲಾಮಯವಾಗಿರ್ತಕ್ಕಂಥ ಕೆಲಸ. ಆದ್ದರಿಂದ ಅದನ್ನು ಪೂರ್ಣಗೊಳಿಸಿರತಕ್ಕಂಥವರು ಕೃಷ್ಣಾವರ ಮಠದ ಶ್ರೀ ವಿದ್ಯಾಪೂರ್ಣ ತೀರ್ಥರು. ಒಬ್ಬೊಬ್ಬರ ಉಡುಪಿಯ ಸ್ವಾಮಿಗಳ ಬಗ್ಗೆ ಹೇಳಿಕ್ಕೆ ಹೋದರೆ ಬಹಳ ಇದೆ. ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೂರ್ಯಶಾಲೆ, ಚಂದ್ರಶಾಲೆ, ಹಾಗೆ ಚೌಕಿಯಲ್ಲಿ ಇರತಕ್ಕಂತಹ ಬಾವಿ, ಅನಂತರ ಪಾಕಶಾಲೆ, ಎಲ್ಲವನ್ನು ಕೂಡ ನವೀಕರಿಸಿದ್ದಾರೆ. ಯಾರೋ ಹೇಳಿದ್ರಂತೆ, ನೀವು ಹೀಗೆಲ್ಲ ಮಾಡಿದ್ರು ಹೋದರೆ ಅಲ್ಲಿ ಪ್ರಾಣದೇವರ ಗುಡಿ ಇದೆ, ಅದರ ಪಾಯ ಎಲ್ಲ ಕೆಳಗೆ ಜಾರಿ ಹೋದರೆ ತುಂಬ ಕಷ್ಟವಾಗುವುದಿಲ್ವೇ ಅಂತೆ. ಇವರಿಗೂ ಸ್ವಲ್ಪ ಆತಂಕ ಆಯಿತು, ಹಠಯೋಗಿಗಳು ಇವರು, ಆತಂಕ ಆಯಿತು. ಕೊನೆಗೆ ರಾತ್ರಿಯಲ್ಲಿ ಅದೇ ಚಿಂತೆಯಲ್ಲಿ ಮಲಗುವಾಗ ಅವರಿಗೆ ರಾತ್ರಿಯಲ್ಲಿ ಪ್ರಾಣದೇವರ ಸ್ವಪ್ನ ಆಯ್ತಂತೆ. ಆ ಸ್ವಪ್ನದಲ್ಲಿ ಏನು ಕಂಡಿದೆ ಅಂತ ಹೇಳಿದ್ರೆ, ಪ್ರಾಣದೇವರು ಕುರುವ ರೂಪದಿಂದ ತಮ್ಮ ಗುಡಿಯ ಆ ಪಾಯವನ್ನು ಎತ್ತಿ ಹಿಡಿದಿದ್ದಾರೆ ಅಂತೆ. ಈ ರೀತಿಯಾಗಿ ಅಂತಹ ವಿದ್ಯಾಪೂರ್ಣ ತೀರ್ಥರು ಆ ಚೌಕಿಯನ್ನು ಪೂರ್ಣಗೊಳಿಸಿದ್ದಾರೆ. ಆಮೇಲೆ ಇವರ ಪರ್ಯಾಯದಲ್ಲಿ ನಡೆದಿರ್ತಕ್ಕಂತಹ ಇನ್ನೊಂದು ಮುಖ್ಯ ಘಟನೆ ಅಂತ ಹೇಳಿದ್ರೆ, ಮಧ್ವ ಸರೋವರದಲ್ಲಿ ಗಂಗೆ ಹರಿದು ಬಂದದ್ದು. ಗಂಗೆ ಬಿಳಿ ಬಿಳಿಯಾಗಿ ಹರಿದು ಬಂದಾಗ ಇದೆಲ್ಲ ವಿಷಯ ಗೊತ್ತಾಯಿತು. ವಿಭುದ ಪ್ರಿಯರು ಬಂದರು, ಊರಿನ ಜನರೆಲ್ಲ ಅವರೊಡನೆ ಸ್ನಾನ ಮಾಡಿ ಅವರು ಪವಿತ್ರಾತ್ಮರಾದರಂತೆ. ಈ ಇಲ್ಲಿಗೆ ಮಧ್ವ ಸರೋವರದಲ್ಲಿ 12 ವರ್ಷಕ್ಕೊಮ್ಮೆ ಗಂಗೆ ಬರ್ತಾಳೆ ಎಂಬುದಾಗಿ ಐತಿಹ್ಯ ಇದೆ. ಬಾಲಯತಿಗಳಾಗಿರ್ತಕ್ಕಂತಹ ಪೂರ್ಣಪ್ರಜ್ಞರು ತಮ್ಮ ಗುರುಗಳಾಗಿರ್ತಕ್ಕಂಥ ಅತ್ಯುತ ಪ್ರೇಕ್ಷರಲ್ಲಿ ಅವರಲ್ಲಿ ಕಲಿತಾ ಇರುವಾಗಲೇ, ನಾನು ತೀರ್ಥಯಾತ್ರೆಯನ್ನು ಮಾಡಿಬರಬೇಕು ಎಂಬುದ ಹೇಳಿದಾಗ ಶಿಷ್ಯನ ವಿರಹವನ್ನು ಅವರಿಗೆ ತಾಳಲಿಕ್ಕಾಗಲಿಲ್ಲ. ಅವರು ಅನಂತಾಸ ದೇವರಲ್ಲಿ ಹೋಗಿ ತಮ್ಮ ದುಃಖವನ್ನು ತೋಡಿಕೊಂಡ್ರಂತೆ. ನಿನ್ನ ಒಂದು ಅನುಗ್ರಹದಿಂದ ನನಗೆ ಒಳ್ಳೆಯ ಶಿಷ್ಯನನ್ನು ಕೊಟ್ಟಿದ್ದಿ, ಈಗ ಆ ಶಿಷ್ಯ ತೀರ್ಥಯಾತ್ರೆಗೆ ಹೋಗ್ತಾ ಇದ್ದಾನೆ, ಆ ನನಗೆ ನೀನು ಅನುಗ್ರಹ ಮಾಡಬೇಕು ಎಂಬುದ ಹೇಳಿದಾಗ, ಆವಾಗ ಒಬ್ಬ ಬ್ರಾಹ್ಮಣನ ಮೂಲಕವಾಗಿ ಅವರು ಹೋಗಬೇಕಾಗಿಲ್ಲ, ಗಂಗೆ ಮಧ್ವ ಸರೋವರದಲ್ಲೇ ಬರ್ತಾಳೆ ಎಂಬುದಾಗಿ. ಹಾಗೆ ಗಂಗೆ ಬಂದಾಗ ಬಾಲಯತಿಗಳಾದ ಪೂರ್ಣಪ್ರಜ್ಞರೊಟ್ಟಿಗೆ ಎಲ್ಲರೂ ಕೂಡ ಸ್ನಾನವನ್ನು ಮಾಡಿದ್ದಾರಂತೆ. ಅನಂತರ ಪ್ರತಿ 12 ವರ್ಷಕ್ಕೊಮ್ಮೆ ಅಲ್ಲಿ ಗಂಗೋದ್ಭವ ಆಗ್ತದೆ ಎಂಬುದಾಗಿ ಐತಿಹ್ಯ ಇದೆ. ಆದರೆ ಅದನ್ನು ಎಷ್ಟು ದಾಖಲೆ ಮಾಡಿದ್ದಾರೆ ಎಂಬುದಾಗಿ ಇವತ್ತು ದಾಖಲೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ಆದರೆ ವಿವಿಧ ಪ್ರಿಯರು ಮಾತ್ರ ತಮ್ಮ ಪರ್ಯಾಯದಲ್ಲಿ ಗಂಗೆ ಹರಿದು ಬಂದಿದ್ದಾಳೆ, ಇದನ್ನು ದಾಖಲೆ ಮಾಡಬೇಕು ಎಂಬ ದೃಷ್ಟಿಯಿಂದ ಗಂಗೆ ಉದ್ಭವ ಆಗಿರತಕ್ಕಂತಹ ನೈಋತ್ಯ ದಿಕ್ಕಿನಲ್ಲಿ ಒಂದು ಗುಡಿಯನ್ನು ಕಟ್ಟಿ ಅಲ್ಲಿ ಭಾಗೀರಥಿ ಗಂಗಾ ಭಾಗೀರಥಿಯ ಪ್ರತಿಮೆಯನ್ನು ಅಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಇವತ್ತಿಗೂ ಕೂಡ ಮಠಭೇದವೆಣಿಸಿದೆ, ಪರ್ಯಾಯ ಶ್ರೀಪಾದಗಳವರು ಆ ಗಂಗಾ ಭಾಗೀರಥಿಗೆ ಪೂಜೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಊರಿನ ಜನರಲ್ಲಿ ಒಂದು ಭಾವನೆ ಹೇಗಿದೆ ಅಂತ ಹೇಳಿದ್ರೆ, ಮದ್ದ ಸರೋವರದ ನೀರು ಮಳೆಗಾಲದಲ್ಲಿ ಜಾಸ್ತಿ ಆಗಿ ಆ ಗಂಗಾ ಭಾಗೀರಥಿಯ ಪಾದವನ್ನು ಸ್ಪರ್ಶಿಸಿದ್ರೆ ಆವಾಗ ಉಡುಪಿಯಲ್ಲಿ ನೆರೆ ಎಂಬುದಾಗಿ ತಿಳ್ಕೊಳ್ತಾರೆ. ಅಷ್ಟು ನೆರೆ ಬಂದರೂ ಕೂಡ ಪರ್ಯಾಯ ಪೀಠಸ್ಥರಾಗಿರ್ತಕ್ಕಂತಹ ಯತಿಗಳು ಆ ನೀರಿನಲ್ಲಿ ಆ ಮದ್ದ ಸರೋವರದ ಮೆಟ್ಟಲುಗಳನ್ನೆಲ್ಲ ಇಳಿದುಕೊಂಡು ಆ ಗಂಗಾ ಭಾರತೀಯ ಪೂಜೆಯನ್ನು ತಪ್ಪಿಸದೆ ಇವತ್ತಿಗೂ ಮಾಡ್ತಾ ಇದ್ದಾರೆ. ಹೀಗೆ ಗಂಗಾ ಭಾಗೀರಥಿಯ ಪ್ರತಿಷ್ಠೆಯನ್ನು ಮಾಡಿರತಕ್ಕಂಥದ್ದೊಂದು ಕೀರ್ತಿ ಅವರಿಗೆ ಸಲ್ಲುತ್ತದೆ. ಇವರ ಪರ್ಯಾಯ ಕಾಲದಲ್ಲಿ ಆಗಿನ ಉತ್ತರಾದಿ ಮಠಾಧೀಶರಾಗಿರ್ತಕ್ಕಂತಹ ಸತ್ಯಜ್ಞಾನ ತೀರ್ಥರು ಕೂಡ ಉಡುಪಿಗೆ ಬಂದಿದ್ದಾರೆ. ಅವರಿಗೂ ಕೂಡ ಇವರು ಸತ್ಕಾರವನ್ನು ಮಾಡಿದ್ದಾರೆ. ಉಭಯ ಶ್ರೀಪಾದಂಗಳವರ ಸಮ್ಮುಖದಲ್ಲಿ ವಾಕ್ಯಾರ್ಥವಾದಾಗ ಆವಾಗ ಅವರ ಸುಪುತ್ರರಾಗಿರ್ತಕ್ಕಂತಹ ಸೇತುರಾಮಾಚಾರ್ಯರು ಇವರೇ ಮುಂದೆ ಸತ್ಯಜ್ಞಾನರು ಎಂಬುದಾಗಿ ಪ್ರಸಿದ್ಧರಾದ ಯತಿಗಳಾಗಿದ್ದಾರೆ. ಅವರು ಕೂಡ ಆ ವಾಕ್ಯಾರ್ಥವಾಗುವಾಗಿದ್ದರು ಎಂಬುದಾಗಿ ಐತಿಹ್ಯ ಇದೆ. ಇವರಿಗೆ ಸತ್ಯಜ್ಞಾನರಿಗೆ ಅವರ ಆಶ್ರಮ ಸೇತುರಾಮಾಚಾರ್ಯರು ಆಶ್ರಮ ತೆಗೆದುಕೊಂಡು ಸತ್ಯಜ್ಞಾನರಾದ ಮೇಲೆ ಸ್ವಲ್ಪ ಸಮಯದ ಮೇಲೆ
ಇವರಲ್ಲಿ ಬಂದು, ಯಾಕೆ ಇವರು ಕೂಡ ದೊಡ್ಡ ಉದ್ಧಾಮ ಪಂಡಿತರು, ಸತ್ಯಜ್ಞಾನರು ಉದ್ಧಾಮ ಪಂಡಿತರು, ಅವರಲ್ಲಿ ಹೋಗಿ ವಾಕ್ಯಾರ್ಥ ಮಾಡಬೇಕು ಎಂಬುದಾಗಿ ಆಶೆ ಉಂಟಾಯಿತಂತೆ. ಕೊನೆಗೆ ಉಡುಪಿ ಹೋಗೋಣ ವಿಚಾರಿಸಿ ಅಂತ ಹೇಳುವಾಗ ಆ ಸಮಯದಲ್ಲಿ ವಿವಿಧ ಪ್ರಿಯರು ವೃಂದಾವನಸ್ಥರಾದರು ಎಂಬುದಾಗಿ ಅವರಿಗೆ ವರ್ತಮಾನ ಸಿಕ್ಕಿದಂತೆ. ಆ ಸಮಯದಲ್ಲಿ ಸತ್ಯಜ್ಞಾನರು ಹೇಳತಕ್ಕಂಥ ಮಾತು, ಇನ್ನು ಉಡುಪಿಗೆ ಹೋಗಿ ಏನು ಉಪಯೋಗ, ಅಲ್ಲಿ ಸಿಂಹವೇ ಇಲ್ಲದಿದ್ದ ಮೇಲೆ ಗುಹೆಗೆ ಹೋಗುವ ಅವಶ್ಯಕತೆ ಇಲ್ಲ ಎಂಬುದಾಗಿ ಅವರು ಉಡುಪಿಗೆ ಹೋಗಲೇ ಇಲ್ಲ ಅಂತೆ. ಅದೇ ಪರ್ಯಾಯ ಸಂದರ್ಭದಲ್ಲಿ ಒಂದು ಪಕ್ಷ ಇವರಿಬ್ಬರಿಗೂ ಕೂಡ ವಾಕ್ಯಾರ್ಥ ಆಗ್ತಿದ್ರೆ ಅದು ಮಾಧ್ವರಿಗೆ ಒಂದು ಚರಿತ್ರಾರ್ಥವಾಗಿರ್ತಕ್ಕಂಥ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಘಟನೆ ಆಗ್ತಿತ್ತು. ಆದರೆ ಅದು ಸಂಭವಿಸಲೇ ಇಲ್ಲ. ಮಂತ್ರಾಲಯದ ಮಠದ ಶ್ರೀ ಸುಶೀಲೇಂದ್ರ ತೀರ್ಥರು ಆಗಿನ ಪೀಠಾಧಿಪತಿಗಳು, ಅವರು ಕೂಡ ಉಡುಪಿಗೆ ಆಗಮಿಸಿದ್ರಂತೆ. ಆ ಸಮಯದಲ್ಲಿ ಇವರಿಗೆ ಕಡಿಯಾಳಿ ದೇವಸ್ಥಾನದಿಂದ ಹೆಚ್ಚು ಕಡಿಮೆ 3.5 ಕಿಲೋಮೀಟರ್ ಇದೆ, ಅಲ್ಲಿಂದ ಅದ್ಧೂರಿಯ ಮೆರವಣಿಗೆಯಲ್ಲಿ ಉಡುಪಿಗೆ ಸ್ವಾಗತ ಮಾಡಿ ಅವರಿಗೆ ಆತಿಥ್ಯವನ್ನು ಕೊಟ್ಟಿದ್ದರಂತೆ. ಈ ಸಂದರ್ಭದಲ್ಲಿ ನಾನು ಕಡಿಯಾಳಿ ದೇವಸ್ಥಾನದ ಪೂಜೆಯವನಾಗಿ ಒಂದು ಕಡಿಯಾಳಿ ದೇವಸ್ಥಾನದ ಬಗ್ಗೆ ಒಂದು ಮಾತನ್ನು ಹೇಳ್ತೇನೆ. ಏನು ಅಂತ ಹೇಳಿದ್ರೆ, ಉಡುಪಿಯ ಸುತ್ತ 4 ದುರ್ಗಾ ದೇವಸ್ಥಾನಗಳಿವೆ, 4 ಸುಬ್ರಹ್ಮಣ್ಯ ದೇವಸ್ಥಾನಗಳಿವೆ, ಅದರಲ್ಲಿ ಹತ್ತಿರದಲ್ಲಿ ಇರ್ಕಂಥದ್ದು ಕಡಿಯಾಳಿ ದೇವಸ್ಥಾನ. ಕಡಿಯಾಳಿ ದೇವಸ್ಥಾನಕ್ಕೆ ವರ್ಷಕ್ಕೆ 2 ಬಾರಿ ಕೃಷ್ಣಮಠದಿಂದ ಅವರು ಮೆರವಣಿಗೆಯಿಂದ ಅಲ್ಲಿಯ ಪ್ರಸಾದವನ್ನು ತೆಗೆದುಕೊಂಡು ಕಡಿಯಾಳಿ ದೇವಸ್ಥಾನದ ಅಧಿಕಾರಿಗಳಿಗೆ ಕೊಡ್ತಾರೆ. ಇಲ್ಲಿಯ ಪ್ರಸಾದವನ್ನು ತೆಗೆದುಕೊಂಡೋಗಿ ಅನಂತರ ಆ ಯತಿಗಳಿಗೆ ಕೊಡ್ತಾರೆ. ಈ ಸಂಪ್ರದಾಯ ಬೆಳೆದು ಬಂದಿದೆ. ಅಷ್ಟು ಮಾತ್ರವಲ್ಲ, ಪ್ರತಿ ಶುಕ್ರವಾರಕ್ಕೂ ಕೂಡ ಕೃಷ್ಣಮಠದಿಂದ 12 ಜನ ಬ್ರಾಹ್ಮಣ ಸುವಾಸಿನಿಗೆ ಬೇಕಾಗಿರತಕ್ಕಂಥ ಉಪ್ಪಿನಿಂದ ಇಟ್ಕೊಂಡು ತುಪ್ಪದವರೆಗೆ ಪ್ರತಿಯೊಂದು ವಸ್ತು ಕೂಡ ಕೃಷ್ಣಮಠದಿಂದ ಇವತ್ತಿಗೂ ಕೂಡ ಬರ್ತಾ ಇದೆ. ಬೇಜಾರ ಮಠದ ವಿಶ್ವೇಶತೀರ್ಥರು ಅದರೊಟ್ಟಿಗೆ 1 ರೂಪಾಯಿ ದಕ್ಷಿಣೆಯನ್ನು ಕೊಡುವಂಥ ಒಂದು ಸಂಪ್ರದಾಯವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಈ ರೀತಿಯಾಗಿ ಕಡಿಯಾಳಿ ದೇವಸ್ಥಾನಕ್ಕೂ ಕೃಷ್ಣಮಠಕ್ಕೂ ಅವಿಭಾಜ್ಯ ಸಂಬಂಧ ಇದೆ. ಪರ್ಯಾಯ ಶ್ರೀಪಾದಂಗಳವರು ಆ ದೇವಸ್ಥಾನಕ್ಕೆ ಭೇಟಿ ಮಾಡಿಕೊಂಡೇ ಅನಂತರ ಪರ್ಯಾಯ ಪೀಠವನ್ನು ಇರತಕ್ಕಂಥ ಶುಭ ಸಂಪ್ರದಾಯ ಕೂಡ ಇದೆ. ಅಲ್ಲಿಂದ ಮೆರವಣಿಗೆ ಮಾಡಿಕೊಂಡು ಇವರನ್ನು ತರಿಸಿದ್ದಾರೆ. ಕೊನೆಗೆ ಇಲ್ಲಿ ಉಭಯಕೋಶಪರಿ ಅವರ ಮಾತುಕತೆ ಆದಾಗ ವಿಭುಧ ಪ್ರಿಯರು, ಯಾಕೆಂದರೆ ಅವರಿಗೆ ರಾಘವೇಂದ್ರ ಮಠಕ್ಕೆ ವಾದಿರಾಜರು 32 ಸೆಂಟ್ಸು ಸ್ಥಳವನ್ನು ಉಡುಪಿಯಲ್ಲಿ ರಥಬೀದಿಯಲ್ಲೇ ಕೊಟ್ಟಿದ್ದಾರೆ. ಎಲ್ಲ ಕಡೆಯಲ್ಲೂ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆ ಆಗ್ತಾ ಇದೆ, ಇಲ್ಲಿ ಯಾಕೆ ಆಗ್ತಾ ಇಲ್ಲ ಎಂಬುದಕ್ಕೆ ಕೇಳಿದಾಗ ಅದಕ್ಕೆ ಅವ್ರು ಹೇಳಿದ್ದಂತೆ, ನೀವು ಮನಸ್ಸು ಮಾಡಿದರೆ ಆಗತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ, ಆ ಮಠದಲ್ಲಿ ಇರತಕ್ಕಂಪ ಒಬ್ಬ ಅಧಿಕಾರಿ ಮ್ಯಾನೇಜರು, ಅವನಿಗೆ 40,000 ಏನೋ ಮಠದ ಅಭಿವೃದ್ಧಿಗೆ ಖರ್ಚು ಮಾಡಿದ್ದು ಬರಲಿಲ್ಲ ಅಂತೆ. ಅದು ಕೊಡಬೇಕು ಅಂತ ಹೇಳುವಾಗ ಮಠದವ್ರು ನಿರಾಕರಿಸಿದಾಗ ಅವನು ಆಗ ಉಡುಪಿಯಲ್ಲಿ ಕೋರ್ಟ್ ಇರಲಿಲ್ಲ, ಮಂಗಳೂರಿನಲ್ಲಿ ಕೇಸ್ ಹಾಕಿದ್ದ. ಆ ಕೇಸ್ ಇರುವುದರಿಂದ ಇವರಿಗೆ ಒಂಥರ ಆತಂಕ. ವಿವಿಧ ಪ್ರಿಯರಿಗೆ ಹೇಳಿದ್ದೇ ಸರಿ, ವಿವಿಧ ಪ್ರಿಯರ ಒಂದು ಡಿಕ್ಷನರಿಯಲ್ಲಿ ಆಗುವುದಿಲ್ಲ ಎಂಬ ಶಬ್ದವೇ ಇಲ್ಲ. ನಾನು ಎಷ್ಟೋ ಸರಿ ಮೊದಲೆಲ್ಲ ಉಪನ್ಯಾಸ ಮಾಡುವಾಗ ಹೇಳ್ತಾ ಇದ್ದು, ನಮ್ಮ ವಿಶ್ವೇಶತೀರ್ಥರ ಡಿಕ್ಷನರಿಯಲ್ಲಿ ಸುಸ್ತು ಎಂಬಂಥ ಶಬ್ದವೇ ಇಲ್ಲ. ಹಾಗೆ ಇವರ ಡಿಕ್ಷನರಿಯಲ್ಲಿ ಆಗುವುದಿಲ್ಲ ಎಂಬುದೇ ಇಲ್ಲ. ಕೂಡಲೇ ಪ್ರವೃತ್ತರಾದರು, ಮಠಕ್ಕೆ ಹೋದರು, ತಮ್ಮ ಮಠದಲ್ಲಿರತಕ್ಕಂತಹ ಆ ತುಳಸಿ ಕಟ್ಟೆಯನ್ನು ಎತ್ಕೊಂಡು ಬಂದರು. ರಾತ್ರಿ ಬೆಳಗಾಗುವುದರೊಳಗೆ ಆ ಸ್ಥಳದಲ್ಲಿ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆಯನ್ನೇ ಮಾಡಿಸ್ಬಿಟ್ಟು. ಒಂದು ಪ್ರತಿಷ್ಠೆ ಮಾಡುವುದರಿಂದ ಎಂಥ ಕಷ್ಟ, ಎಷ್ಟು ಆಲೋಚನೆಗಳು, ಎಷ್ಟು ದ್ರವ್ಯಗಳು, ಎಷ್ಟು ಪುರೋಹಿತರು, ಇದನ್ನೆಲ್ಲ ವಿವಿಧ ಪ್ರೇಂದ್ರ ಮಾತ್ರ ಸಾಧ್ಯ. ಯಾಕೆಂದರೆ ಇಚ್ಛಾ ಮಾತ್ರ ಪ್ರಭೋ ಸೃಷ್ಟಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ವಿವಿಧ ಪ್ರಿಯರು ಇಚ್ಛೆ ಮಾಡಿದ್ರು ಅಂತ ಹೇಳಿದ್ರು. ರಾತ್ರಿ ಬೆಳಗಾಗುವುದರೊಳಗೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆ ಆಗ್ತದೆ. ಯಾಕೆ ಇಷ್ಟು ಆತುರವಾಗಿ ಮಾಡಿದ್ರು ಅಂತ ಹೇಳಿದ್ರೆ, ನಾಳೆ ಆ ಕೇಸ್ ಹಾಕಿರತಕ್ಕಂಥ ಮನುಷ್ಯ ಎಲ್ಲಿಯಾದರೂ ಸ್ಟೇ ತಂದರೆ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಆತುರಾತುರವಾಗಿ ಅಷ್ಟು ಬೇಗನೆ ಅಷ್ಟು ಶೀಘ್ರವಾಗಿ ಅಂತಹ ದೊಡ್ಡ ಪ್ರತಿಷ್ಠೆಯನ್ನು ಕೂಡ ಅವರು ಮಾಡಿಬಿಡ್ತಾರೆ.
ಪ್ರತಿಷ್ಠೆ ಮಾಡಿರತಕ್ಕಂತಹ ದಿವಸ ಕಂಡ್ರೆ ಖಂಡಿತವಾಗಿ ಇನ್ನೊಬ್ಬರು ಪ್ರತಿಷ್ಠೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು 1925 ಇಪ್ಪತ್ತಾರನೇ ಇಸ್ವಿಯಲ್ಲಿ ಆಗಿರತಕ್ಕಂಥ 25ನೇ ಇಸ್ವಿಯಲ್ಲಿ ಆಗಿರತಕ್ಕಂಥದ್ದು. ಅದು ದಿವಸ ಯಾವುದು ಅಂತ ಹೇಳಿದ್ರೆ ಪುಷ್ಯ ಬಹುಳ ಅಷ್ಟಮಿ ನಕ್ಷತ್ರ ಆಶೇಷ. ಪುಷ್ಯ ಮಾಸ ಅಂತ ಹೇಳಿದ್ರೆ ಶೂನ್ಯ ಮಾಸ, ಉಡುಪಿಯ ಲೆಕ್ಕದಲ್ಲಿ ನೋಡಿದರೆ ಆವಾಗ ಧನುರ್ಮಾಸ ಶೂನ್ಯ, ಎರಡೂ ಕಡೆಯಿಂದಲೂ ಕೂಡ ಶೂನ್ಯ ಮಾಸವೇ ಅದು. ಆಮೇಲೆ ಕೃಷ್ಣಪಕ್ಷ ಏನು ಪ್ರತಿಷ್ಠೆಗೆ ಹೇಳಿರತಕ್ಕಂಥ ದಿವಸ ಅಲ್ಲ, ಸಮಯ ಅಲ್ಲ. ಅದು ಅಲ್ಲದೆ ಅಷ್ಟಮಿ ಅಂತ ಹೇಳಿದ್ರೆ ಮುಹೂರ್ತಗಳಲ್ಲಿ 24 ದೋಷಗಳಲ್ಲಿ ಅಷ್ಟಮಿಯೂ ಕೂಡ ಒಂದು ದೋಷ. ನಕ್ಷತ್ರಗಳಲ್ಲಿ ಆಶೇಷ ನಕ್ಷತ್ರ ಪ್ರತಿಷ್ಠೆಗೆ ಹೇಳಿದ್ದೇ ಅಲ್ಲ. ಇಂತಹ ಸಂದರ್ಭದಲ್ಲಿಯೂ ಕೂಡ ಇವರು ಸುಶೀಲೇಂದ್ರ ತೀರ್ಥರು ಅಲ್ಲದೆ ಉಡುಪಿಯ 4 ಯತಿಗಳನ್ನು ಇಟ್ಟುಕೊಂಡು ರಾತ್ರಿ ಬೆಳಗಾವುದರೊಳಗೆ ಇವರು ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಆದರೆ ಇಂತಹ ಮಹಿಮರು ಪ್ರತಿಷ್ಠೆ ಮಾಡಿದಾಗ ಆ ತುಳಸಿ ಕಟ್ಟೆಯಲ್ಲೂ ಕೂಡ ರಾಘವೇಂದ್ರರು ಸನ್ನಿಹಿತವಾಗಿ ಇನ್ನು ಬರುವ ವರ್ಷಕ್ಕೆ 100 ವರ್ಷ ಆಗ್ತದೆ. ಈ ರೀತಿಯಾಗಿ ಆ ಸನ್ನಿಹಿತರಾಗಿ ಕೃಷ್ಣನ ಎದುರಿಗೆ ಹೇಗೆ ನರಸಿಂಹನ ಎದುರಿಗೆ ಪ್ರಹ್ಲಾದ ಇಟ್ಕೊಂಡು ಸ್ತೋತ್ರವನ್ನು ಮಾಡಿದ್ದಾನೋ ಹಾಗೆ ಕೃಷ್ಣನ ಎದುರಿಗೆ ಸ್ತೋತ್ರ ಮಾಡ್ತಾ ನಿತ್ಯವೂ ಕೂಡ ಭಕ್ತಾನುಕಂಪಿಗಳಾಗಿ ಇವತ್ತಿಗೂ ಕೂಡ ಅನುಗ್ರಹ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಈ ಮಠ ಎಂಬುದು ಉಡುಪಿಯ ರಾಘವೇಂದ್ರ ಮಠ ಎಂಬುದು ಧಾರ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಮುಂಚೂಣಿಯಲ್ಲಿದೆ. ಮೊದಲನೇ ಸ್ಥಾನ ಬೆಂಗಳೂರಿನಲ್ಲಿರತಕ್ಕಂತಹ ಜಯನಗರ 5ನೇ ಬ್ಲಾಕ್ನಲ್ಲಿರತಕ್ಕಂತಹ ರಾಘವೇಂದ್ರ ಮಠಕ್ಕಾದರೆ ಅನಂತರ ಸ್ಥಾನವನ್ನು ಉಡುಪಿಯ ರಾಘವೇಂದ್ರ ಮಠ ಪಡೆದಿ ಅಂತ ಹೇಳಿದ್ರೆ ವಿವಿಧ ಪ್ರಿಯರ ಒಂದು ಆ ತಪಸ್ಸಿನ ಪ್ರಭಾವ ಹೇಗಿದೆ, ಅವರ ನೇತೃತ್ವ ಹೇಗಿದೆ ಎಂಬುದಾಗಿ ನಿಮಗೆ ಅರ್ಥವಾಗ್ತದೆ. ಇವತ್ತಿಗೂ ಕೂಡ ಆ ತುಳಸಿ ಕಟ್ಟೆ ಅಂತಂದು ಇಲ್ಲಿ ಹಾಕಿದ್ರಿಂದ ಇವತ್ತಿಗೂ ಕೂಡ ಅಜಮಾರ ಮಠದಲ್ಲಿ ತುಳಸಿ ಕಟ್ಟೆ ಇಲ್ಲ. ಮತ್ತೆ ರಾಘವೇಂದ್ರ ಮಠದಲ್ಲಿ ಇವತ್ತು 2 ಯತಿಗಳ ಫೋಟೋವನ್ನು ನೀವು ಕಾಣಬಹುದು. ಒಂದು ವಿವಿಧ ಪ್ರಿಯರದ್ದು, ಯಾಕೆಂದರೆ ವಿವಿಧ ಪ್ರಿಯರು ನೇತೃತ್ವ ತೆಗೆದುಕೊಳ್ಳದಿದ್ದರೆ ಉಡುಪಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆ ಅಂತ ಆಗ್ತಿರ್ಲಿಲ್ಲ. ಎರಡನೇದಾಗಿ ವಾದರಾಜರ ಕಾಲದಲ್ಲಿ ವಿಜಯೇಂದ್ರರಿಗೆ ವಾದರಾಜರು 32 ಸೆಂಟ್ಸ್ ಸ್ಥಳವನ್ನು ಕೊಟ್ಟಿದ್ರು. ಅದನ್ನು ಅವರಿಬ್ಬರೂ ಕಾರಣಕರ್ತರಾದ್ದರಿಂದ ಇವತ್ತಿಗೂ ಅವರ ಫೋಟೋ ಇದೆ. ಅಜಮಾರ ಮಠದ ಯತಿಗಳು ಇವತ್ತಿಗೂ ಕೂಡ ಇದು ನಮ್ಮ ಮಠ ಎಂಬುದಾಗಿ ಅಭಿಮಾನದಿಂದ ಇವತ್ತಿಗೂ ಕೂಡ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ತಂದೆಯವರು ವಿವಿಧ ಪ್ರಿಯರ ಕಾಸಾಶ್ಯರು, ಅವರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ಕೂಡ ನಾನು ಹೇಳಬೇಕಾಗಿದೆ. ಅವತ್ತು ಮುದ್ರಾಧಾರಣದ ದಿವಸ, ಅವತ್ತು ಸುದರ್ಶನ ಹೋಮ ಆಗಬೇಕು. ಸುದರ್ಶನ ಹೋಮ ಮಾಡ್ತಕ್ಕಂಥವ್ರು ಮಠದ ಪುರೋಹಿತರಾಗಿರ್ತಕ್ಕಂತಹ ಕುಪ್ಪಣ್ಣ ತಂತ್ರಿಗಳು, ಅವರು ವಿದ್ಯಾಮಾನ ತೀರ್ಥರ ಪೂರ್ವಾಶ್ರಮ ತಂದೆಯವರು. ಏನೋ ಕಾರಣದಿಂದ ಅವ್ರು ಬರಲೇ ಇಲ್ಲ. ಇವರು ಉಪಾಧ್ಯ ಎಲ್ಲಿ ಬಾ ಅಂತ ಕರೆದ್ರು. ನಮ್ಮ ತಂದೆ 1908 ಇಸ್ವಿಯಲ್ಲಿ ಹುಟ್ಟಿದವರು. ಇದು 25ನೇ ಇಸ್ವಿ ಅಂದರೆ 16-17 ವರ್ಷ ಪೂರ್ವಹಿತ ಕಲ್ತದಷ್ಟೇ. ಇವರು ಕುತ್ಕೊಂಡು ಹೋಮ ಮಾಡು ಅಂತ ಹೇಳ್ತಾರೆ. ನಮ್ಮ ತಂದೆಯವರು ಗಡಗಡರ ನಡಗಲಿ ಶುರು ಮಾಡಿದರು. ಯಾಕೆ ಪೌರೋಹಿತ್ಯ ಕಲ್ತದಷ್ಟೇ, ಮಾಡಿ ಅಭ್ಯಾಸ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಉಡುಪಿಯಲ್ಲಿ ಕುಪ್ಪಟ ತಂತ್ರಿಗಳು ಬರೆದಿದ್ದರೆ ಬೇಕಾಷ್ಟು ಶ್ರೇಷ್ಠರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪುರೋಹಿತರಿದ್ದಾರೆ. ಇವರು ಉಪಾಧ್ಯ ನೀನು ಹೋಮ ಮಾಡು ಹೇಳ್ತಿದ್ದಾರೆ ಅಂತ ಗಡಗಡ ನಡಗಿದ್ರು. ಏನು ನೋಡ್ತಾ ಇದ್ದೀವಿ, ಕುಳಿತುಕೋ ಹೋಮ ಮಾಡು ಅಂತ ಹೇಳಿದ್ರು. ಅವತ್ತು ಹೋಮ ಮಾಡಿದರು. ಅವರು ತಂದೆಯವರು ಸಂದರ್ಭ ಬಂದಾಗೆಲ್ಲ ಕಣ್ಣೀರು ಸುರಿಸಿ ಹೇಳ್ತಾ ಇರ್ತಾರೆ. ಏನು ಅಂತ ಹೇಳಿದ್ರೆ ಅವರ ಅನುಗ್ರಹ ಎಷ್ಟು ಅಂತ ಹೇಳಿದ್ರೆ, ನಾನು ಒಂದು ಸುದರ್ಶನ ಹೋಮ ನನಗೆ ಬಂದರೆ ಮುಂದೆ 3 ದಿವಸ ಸುದರ್ಶನ ಹೋಮವೇ, ಒಂದು ಏನಾದರೂ ಧನ್ವಂತರಿ ಹೋಮ ಬಂದರೆ 3 ದಿವಸ ಧನ್ವಂತರಿ ಹೋಮ. ಅಷ್ಟು ಮಾತ್ರ ಅಲ್ಲ, ಏನು ಅಂತ ಹೇಳಿದ್ರೆ ಒಂದು ಶತಚಂಡಿಕಾ ಯಾಗ ಮಾಡುವುದು ಅಂತ ಹೇಳಿದ್ರೆ ವರ್ಷಕ್ಕೊಂದೋ 2 ಆಗಿನ ಕಾಲದಲ್ಲಿ ಭಾಳ ವಿರಳ. ಆದರೆ ನಮ್ಮ ತಂದೆ ಒಂದೇ ವರ್ಷದಲ್ಲಿ 3 ಶತಚಂಡಿಕಾ ಯಾಗಗಳನ್ನು ಕೂಡ ಮಾಡಿದ್ದಾರೆ ಅಂತ. ಅದಕ್ಕೆಲ್ಲ ಕಾರಣ ವಿವಿಧ ಪ್ರಿಯರ ಒಂದು ಅನುಗ್ರಹ ಎಂಬುದಾಗಿ ಹೇಳ್ತಿರ್ತಾರೆ. ನಮ್ಮ ತಂದೆಯವರು 40 ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆಯನ್ನು ಮಾಡಿರ್ತಕ್ಕಂಥವ್ರು. ಅಷ್ಟು ಮಾತ್ರ ಅಲ್ಲ, ಬೇಕಾಷ್ಟು, ಯಾಕೆಂದರೆ ಆ ಸಮಯದಲ್ಲಿ ಪೇಜಾರ ಸ್ವಾಮಿರಂತ ವಿದ್ಯಾಮಾನ್ಯ ತೀರ್ಥರು
ವಿಶೇಷಿತರು ವಿದ್ಯಾವಂತ ಇರ್ತಾರೆ. ಎಲ್ಲಿಯಾದರೂ ಪ್ರತಿಷ್ಠೆ ಮಾಡಬೇಕಾದ್ರೆ ತಂತ್ರಸಾರೋಕ್ತ ರೀತಿಯಲ್ಲಿ ಅನೂಚಾನವಾಗಿ ಒಂದು ಪ್ರತಿಷ್ಠಾ ಕಾರ್ಯಕ್ರಮ ಮಾಡುವುದರಲ್ಲಿ ನಮ್ಮ ತಂದೆಯವರು ಅಗ್ರಗಣ್ಯರಾಗಿದ್ದರು. ಅದರಿಂದ ಅವರನ್ನೇ ಕರೀತಾ ಇದ್ದರು, ಬೇಕಾಷ್ಟು ಪ್ರತಿಷ್ಠೆಯನ್ನೆಲ್ಲ ಮಾಡಿದ್ದಾರೆ. ಇದಕ್ಕೆಲ್ಲ ವಿವಿಧ ಪ್ರಿಯರ ಒಂದು ಅನುಗ್ರಹವೇ ಕಾರಣ ಎಂಬುದಾಗಿ ಮಾತ್ರ ಹೇಳ್ತಾ ಇರುವುದಲ್ಲ, ಇವತ್ತಿಗೂ ನಮ್ಮ ಮನೆಯಲ್ಲಿ ವಿವಿಧ ಪ್ರಿಯರ ವೃಂದಾವನ ಇದೆ, ಇವತ್ತಿಗೂ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಹೀಗೆ ನಮ್ಮ ತಂದೆಯವರು ಕೂಡ ಅವರ ಅನುಗ್ರಹವನ್ನು ಮಾಡಿದ್ದಾರೆ. ಅವರ ಪರ್ಯಾಯದಲ್ಲಿ ನಡೆದಿರತಕ್ಕಂಥ ಇನ್ನೊಂದು ಮುಖ್ಯ ಘಟನೆ ಅಂತ ಹೇಳಿದ್ರೆ, ಅವರು ವಿದ್ಯಾಮಾನ ತೀರ್ಥರಿಗೆ ಆಶ್ರಮವನ್ನು ಕೊಟ್ಟಿದ್ದಾರೆ. ಅಂದರೆ ಅದು ಭಂಡಾರಿಕೆರೆ ಮಠ, ಇವರದ್ದು ಅದ್ಮಾರ ಮಠ. ಭಂಡಾರಿಕೆರೆ ಮಠದ ಸ್ವಾಮಿಗಳಿಗೆ ಅದ್ಮಾರ ಮಠದ ವಿಭೂತ ಪ್ರಿಯರು ಹೇಗೆ ಆಶ್ರಮವನ್ನು ಕೊಟ್ಟರು ಎಂಬುದಾಗಿ ಕುತೂಹಲ ಉಂಟಾಗ್ತದೆ. ಇವರ ಪರ್ಯಾಯ ಕಾಲದಲ್ಲಿ ಭಂಡಾರಿಕೆರೆ ಮಠದ ಅಧಿಪತಿಗಳಾಗಿರ್ತಕ್ಕಂಥ ವಿದ್ಯಾರ್ಣವ ತೀರ್ಥರು ಅವರು ಉಡುಪಿ ಬರ್ತಾರೆ. ಬಂದ ಕೂಡಲೇ ಅವರಿಗೆ ಗುಣಪಡಿಸಲೇ ಆಗದೇ ಇರತಕ್ಕಂಥ ಒಂದು ಕಾಯಿಲೆ ಬರ್ತದೆ. ಕಾಯಿಲೆ ಬಂದಾಗ ಅವರು ಪರ್ಯಾಯ ಪೀಠಸ್ಥರಾಗಿರ್ತಕ್ಕಂತಹ ವಿವಿಧ ಪ್ರಿಯರಲ್ಲಿ ಅರಿಕೆ ಮಾಡಿಕೊಡ್ತಾರೆ. ನಮ್ಮ ಮಠದ ಶಿಷ್ಯ ಸ್ವೀಕಾರದ ಜವಾಬ್ದಾರಿಯನ್ನು ತಾವು ಹೊತ್ಕೊಳ್ಬೇಕು ಎಂಬುದಾಗಿ. ಅದೇ ಸಂದರ್ಭದಲ್ಲಿ ಇವರು ಶಿಷ್ಯರಿಗಾಗಿ ಹುಡುಕ್ತಾ ಇದ್ರು. ಕುಪ್ಪಣ್ಣ ತಂತ್ರಿಗಳ ಮಗ ನಾರಾಯಣ ಎಂಬ ಹುಡುಗ ವಿಭೂತ ಪ್ರಿಯರು ಆರಂಭ ಮಾಡಿರತಕ್ಕಂತಹ ಶ್ರೀಮನ್ಮಧ್ವ ಸಿದ್ಧಾಂತ ಪ್ರಬೋಧಿನಿ ಸಂಸ್ಕೃತ ಪಾಠಶಾಲೆ, ಅದು ಅನಂತೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇತ್ತು. ಅಲ್ಲಿಗೆ ವಿದ್ಯಾರ್ಥಿಯಾಗಿ ಇವರು ಬಂದಿದ್ದರು. ಅವರು ಉಳ್ಕೊಳ್ಳಿಕ್ಕೆ ಅದ್ಮಾರ ಮಠದಲ್ಲೇ ಉಳ್ಕೊಳ್ತಾ ಇದ್ರು. ಕಾಕತಾಳೀಯವಾಗಿ ಇವರ ಕಣ್ಣಿಗೆ ಆ ನಾರಾಯಣ ಬಿದ್ದಾಗಲೇ ಇವನೇ ಯೋಗ್ಯ ವಟು ಎಂಬುದಾಗಿ ಅವರಿಗೆ ಗೊತ್ತಾಯಿತು. ಅವನನ್ನು ಕರೆದು ಕೇಳಿದರು, ಆಶ್ರಮ ತೆಗೆದುಕೊಳ್ತೀಯಾ ಎಂಬುದಾಗಿ. ಆಗ ಅವರು ಆಗಲಿ ಇದ್ದು ಕೂಡಲೇ ಹೇಳಿಬಿಡ್ತಾರೆ, ಇದು ಮುಂದೆ ನೋಡಿದೆ. ಕೊನೆಗೆ ತಂದೆ ತಾಯಿಗಳನ್ನು ಕರೆಸುವಾಗ ತಾಯಿ ಸ್ವಲ್ಪ ಆಕ್ಷೇಪ ಮಾಡಿದರು, ಕೊನೆಗೆ ಒಪ್ಪಿಸಿ ಅವರಿಗೆ ಮಂತ್ರಾಶ್ರಿತೆಯನ್ನು ವಿದ್ಯಾರಣವ ತೀರ್ಥರು ಕೊಟ್ಟಿದ್ರು. ಆದರೆ ಅವರಿಗೆ ಆಶ್ರಮವನ್ನು ಕೊಡತಕ್ಕಂಥ ಸಂದರ್ಭದಲ್ಲಿ ಅವರು ವೃಂದಾವನಸ್ಥರಾಗಿದ್ದರು. ಕೊನೆಗೆ ಕಾರ್ತಿಕ ಕೃಷ್ಣ ಪಂಚಮಿ ದಿವಸ 5/11/1925 ತಾವೇ ಸ್ವತಃ ಅವರಿಗೆ ಸರ್ವಜ್ಞ ಪೀಠದಲ್ಲಿ ಕುಳಿತುಕೊಂಡು ಆಶ್ರಮವನ್ನು ನೀಡಿ ಪ್ರಣವಂತ್ರವನ್ನು ಉಪದೇಶ ಮಾಡಿದ್ದು ಮಾತ್ರ ಅಲ್ಲ, ಶ್ರೀ ವಿದ್ಯಾಮಾನ್ಯ ತೀರ್ಥ ಎಂಬ ನಾಮಕರಣವನ್ನು ಕೂಡ ಮಾಡಿದ್ದಾರೆ. ಆ ರೀತಿಯಾಗಿ ಮಹಾಮಹಿಮರಿಂದ ಆಶ್ರಮವನ್ನು ಸ್ವೀಕಾರ ಮಾಡಿ ಅವರಿಂದ ಅನುಗ್ರಹವನ್ನು ಪಡೆದು ಪ್ರಣವಂತ್ರವನ್ನು ಪಡೆದಿದ್ದರಿಂದ ಅಷ್ಟು ಮಾತ್ರ ಅಲ್ಲ, ಅವರು ಉಪದೇಶವನ್ನು ಮಾಡಿದ್ದಾರೆ, ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ ಎಂದಾಗಿ ಆ ಗುರುಗಳು ಹೇಳಿರತಕ್ಕಂತಹ ಎಲ್ಲ ವಿಷಯವನ್ನು ಅನೂಚಾನವಾಗಿ ತಪ್ಪದೇ ಆಚರಿಸತಕ್ಕಂಥವರು ನಮ್ಮ ವಿದ್ಯಾಮಾನ್ಯ ತೀರ್ಥರು. ಅವರು ಅದೇ ರೀತಿಯಾಗಿ ಗುರುಗಳಿಗೆ ಅವರು ಮಾಡಿದ ರೀತಿಯಲ್ಲಿ 4 ಯತಿಗಳಿಗೆ ಸುಧಾಮಗಳನ್ನು ಮಾಡಿ ಅವರಿಗೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇವರು ಅಷ್ಟು ಮಾತ್ರವಲ್ಲ, ಪಲಿಮಾರ ಮಠದ ರಘುವರ್ಯ ತೀರ್ಥರಿಗೂ ಅವರು ಆಶ್ರಮವನ್ನು ಕೊಟ್ಟಿದ್ದರು. ಆದರೆ ಇವರ ಜೀವಿತ ಕಾಲದಲ್ಲಿ ಅವರು ತೀರಿ ಹೋದದ್ದರಿಂದ ಅದೇ ಮಠಕ್ಕೆ ರಘುಮಾನ್ಯರಿಗೂ ಕೂಡ ಆಶ್ರಮವನ್ನು ಕೊಟ್ಟದ್ದಲ್ಲ, ಅವರಿಗೆ ಸುಧಾದಿ ಉದ್ಗ್ರಂಥಗಳ ಪಾಠವನ್ನು ಮಾಡಿರ್ತಕ್ಕಂಥ ವಿದ್ಯಾಗುರುಗಳು ಕೂಡ ಇವರೇ ಆಗಿದ್ದರು. ಇವರು ಎಂಥ ಧೈರ್ಯವಂತರು, ವ್ಯವಹಾರ ನಿಪುಣರು ಅಂತ ಹೇಳಿದ್ರೆ ಅದಕ್ಕೊಂದು 2-3 ದೃಷ್ಟಾಂತಗಳನ್ನು ಹೇಳಬೇಕು. ಅದು ಹೇಳುವುದಕ್ಕಿಂತ ಮೊದಲು ಅವರು ಮಠದಲ್ಲಿ 2 ಆನೆಗಳನ್ನು ಸಾಕ್ತಾ ಇದ್ರು. ಒಂದು ಆನೆ ಸಾಕಿ ಗೂನಿಯಾದ ಅಂತ ಗತೆ ಇದೆ. ಯಾಕೆಂತ ಹೇಳಿದ್ರೆ ನಮ್ಮ ಒಂದು ಎಷ್ಟು ಚಿಕ್ಕ ಹೊಟ್ಟೆ ಇದೆ, ಈ ಹೊಟ್ಟೆಯಲ್ಲಿ ಕೆಲವರು ತಿನ್ನೋದು ನೋಡುವಾಗ ಅವ್ರ ಹೊಟ್ಟೆಯಲ್ಲಿ ಏನಾದರೂ ಭಸ್ಮರೋಗ ಇದೆಯೋ ಅಂತ ಅಷ್ಟು ತಿಂದಾಕ್ತಾರೆ. ಹೀಗಿರುವಾಗ ಒಂದು ಆನೆಯ ಹೊಟ್ಟೆ ಎಷ್ಟು ದೊಡ್ಡದಾಗಿದೆ, ಆನೆಗೆ ಎಷ್ಟು ಸೊಪ್ಪುಗಳು ಬೇಕು, ಅವ ಮರ ಹತ್ತಿ ಆ ಸೊಪ್ಪನ್ನು ಕಡಿದು ಅದನ್ನು ಹೊತ್ತು ಅವನ ಬೆನ್ನೆಲ್ಲ ಗೂನಾಯಿತು ಅಂತ ಹೇಳ್ತಾರೆ. ಆದರೆ ಇವರು ಒಂದಲ್ಲ 2 ಆನೆಯನ್ನು ಸಾಕಿರ್ತಕ್ಕಂಥವ್ರು, ಅದಕ್ಕೆ ಗೋಪಾಲ ಮತ್ತು ಕಾಮಾರಿ ಎಂಬುದಾಗಿ ಹೆಸರನ್ನು ಕೂಡ ಇಟ್ಟಿದ್ರಂತೆ. ಅವರು ಒಂದು ದಿವಸದಲ್ಲಿ ಆದರೂ ಆನೆಯ ಸಮೀಪಕ್ಕೆ ಬರೆದಿದ್ದರೆ ಅವ್ರು ರಾತ್ರಿ ಇಡೀ ಗೀಳಿಡ್ತಾ ಇರ್ತವಂತೆ. ಕೊನೆಗೆ ಆನೆಗೆ ಗೀಳಿಟ್ಟುವುದು ಕೇಳಿ ಎಲ್ಲ ಕೆಲಸವನ್ನು ಬಿಟ್ಟು ಅಲ್ಲಿಗೆ ಬಂದು
ಅವುಗಳಿಗೆ ಬೇಕಾದ ಆಹಾರವನ್ನು ಕೊಟ್ಟು ಅವುಗಳ ಮೇಯನ್ನು ತಿಕ್ಕಿ ಅವುಗಳಲ್ಲಿ ಮಾತಾಡಿಸಿ ಬಂದರೆ ಮಾತ್ರ ಆನೆಗಳಿಗೆ ಸಮಾಧಾನವಾಗ್ತಾ ಇತ್ತಂತೆ. ಈ ರೀತಿಯಾಗಿ ತಮ್ಮ ಮಕ್ಕಳಂತೆ ಆ ಆನೆಗಳನ್ನು ಅವರು ಸಾಕ್ತಾ ಇದ್ರಂತೆ. ಹಾಗೆ ಎರಡು ಆನೆಗಳನ್ನು ಅವರು ಮಠದಲ್ಲಿ ಸಾಕಿದರು. ಈ ಮಠದ ಅವರಿಗೆ ಅನ್ಯಾಯ ಮಾಡಿದರೆ, ಸುಳ್ಳು ಹೇಳಿದರೆ, ವಂಚನೆ ಮಾಡಿದರೆ ಅದನ್ನೆಲ್ಲ ಸಹಿಸಲಿಕ್ಕಾಗ್ತಿರಲಿಲ್ಲ. ತಮ್ಮ ಮಠದವರೇ ಆಗಿ ತಮ್ಮ ಮಠದ ಆಸ್ತಿಯನ್ನೇ ಅನುಭವಿಸ್ತಾ ತಮ್ಮ ಮಠದವರನ್ನೇ ತೆಗೆದುಕೊಂಡು ತಮ್ಮ ಮಠಕ್ಕೆ ವಂಚನೆ ಮಾಡೋರು ಅಂತ ಹೇಳಿದ್ರೆ ಅಂಥವ್ರು ಅವ್ರನ್ನ ಬಿಡ್ತರೇ ಇರಲಿಲ್ಲ. ಅಲ್ಲಿಗೆ ಅವರು ಬುಲ್ಡೋಜರ್ ಅನ್ನು ಕಳಿಸ್ತಾ ಇದ್ರು. ಅಂದರೆ ಬುಲ್ಡೋಜರ್ ಅಂದರೆ ಆಗಿನ ಕಾಲದಲ್ಲಿ ಬುಲ್ಡೋಜರ್ ಇರಲಿಲ್ಲ, ಏನೇನ್ರಿ ಹೀಗೆ ಹೇಳ್ತಾ ಇದ್ರಿ ಅಂತ ಹೇಳಿದ್ರೆ ಅವರು ಎರಡು ಆನೆಗಳನ್ನು ಕಳಿಸ್ತಾ ಇದ್ರು. ಈಗ ಆನೆ ಹಾಗೇನೆ, ಈಗ ಬುಲ್ಡೋಜರ್ ಎಲ್ಲವನ್ನು ನೋಡಿದರೆ ಆನೆ ಹಾಗೇನೆ ಅದು ಇರ್ತದೆ. ಎರಡು ಆನೆ ಹೋದರೆ ಅದು ಇವರ ಅಭಿಪ್ರಾಯ ಏನಂತ ಗೊತ್ತು, ಹೋಗಿ ಆ ಮನೆಯನ್ನೆಲ್ಲ ಧ್ವಂಸ ಮಾಡಿಬಿಡ್ತದೆ. ಕೊನೆಗೆ ಅವನ ಜನ್ಮದಲ್ಲಿ ಮಠದ ವಿಷಯ ಬಿಡಿ, ಮಠಕ್ಕೆ ವಂಚನೆ ಮಾಡೋದು ಏನು ಕೂಡ ಅವನು ಯೋಚನೆ ಮಾಡಬಾರ್ದು ಅಂತ ಶಿಕ್ಷೆಯನ್ನು ಕೊಡ್ತಾ ಇದ್ರು. ಈ ರೀತಿಯಾಗಿ ಎರಡು ಆನೆಯನ್ನು ಸಾಕಿ ಅವರು ಅದನ್ನು ಸಾರ್ಥಕವಾಗಿಯೂ ಮಾಡಿಕೊಂಡಿದ್ದಾರೆ. ಒಬ್ಬ ಬ್ರಾಹ್ಮಣ ಬಹಳವಾಗಿ ಇವರ ಮಠಕ್ಕೆ ಕಿರುಕುಳ ಕೊಡ್ತಾ ಇತ್ತು. ಅಷ್ಟು ಮಾತ್ರ ಅಲ್ಲ, ವಂಚನೆಯನ್ನು ಕೂಡ ಮಾಡಿದ. ಇದು ಇವರಿಗೆ ಸಹಿಸ್ಲಿಕ್ಕಾಗಲಿಲ್ಲ. ಕೊನೆಗೆ ಕರೆದ್ರು ನಮ್ಮ ತಂದೆಯವರ ಉಪಾಧ್ಯ ಅಂತ ಕರೆದ್ರು. ಏನಾಗಬೇಕು ಸ್ವಾಮಿ? ನರಸಿಂಹ ಪುಷ್ಕರಾಕ್ಷ ಕರಾಳ ವಿಕೃತಾನನ ಸ್ತೋತ್ರ ಬರ್ತಿದ್ರೇನೋ? ಹೌದು ಸ್ವಾಮಿ. ಈ ಸ್ತೋತ್ರವನ್ನು 10 ಜನ ಮಧ್ವಸೌರದಲ್ಲಿ ಕುಳಿತುಕೊಂಡು ಆಕಂಠವಾಗಿ ನೀರಿನಲ್ಲಿ ನಿಂತು, ಮಧ್ವಸೌರದಲ್ಲಿ ಆಕಂಠ ನೀರಿನಲ್ಲಿ ನಿಂತು 10 ಜನರು ಸೂರ್ಯಾಭಿಮುಖವಾಗಿ ಕೈಯನ್ನು ಮೇಲೆ ಹಿಡಿದುಕೊಂಡು 10 ಬಾರಿ ಈ ಸ್ತೋತ್ರವನ್ನು, ನರಸಿಂಹ ಅಷ್ಟೋತ್ತರ ಸ್ತೋತ್ರವನ್ನು ನೀವು ಜಪಿಸಬೇಕು ಅಂತ ಹೇಳಿದರು. ಇವರೆಲ್ಲ ಹಾಗೆಯೇ ಮಾಡಿದರು, ಚಾಚೂ ತಪ್ಪದೆ. ಅದರ ಪರಿಣಾಮ ಏನಾಯಿತು ಅಂತ ಹೇಳಿದ್ರೆ, ಯಾವ ಬ್ರಾಹ್ಮಣ ಕಿರುಕುಳ ಕೊಡ್ತಾ ಇದ್ದಾನೋ, ಯಾವ ಬ್ರಾಹ್ಮಣ ವಂಚನೆಯನ್ನು ಮಾಡಿದ್ದಾನೋ, ಅವನಿಗೆ ವಾಂತಿ ಭೇದಿ ಸುರಾಗಿ ಒಂದೇ ದಿವಸಕ್ಕೆ ಅವನು ಸತ್ತೇ ಹೋದ ಅಂತ. ಇವರಿಗೆ ವಿವಿಧ ಪ್ರಿಯರಿಗೆ ಅವನಿಗೆ ಸದ್ಬುದ್ಧಿ ಬರಲಿ ಎಂಬುದಾಗಿ ಅಷ್ಟೇ ಆಲೋಚನೆ ಇದ್ದು. ಸಹರೇತ್ ಅಹಿತಾನ್ ಸರ್ವಾನ್ ಅಂತ ಹೇಳಿದೆ, ಅಹಿತವನ್ನು ಕಳೆಯುತ್ತದೆ ಅಂತೇಳಿ. ಅಷ್ಟು ಮಾತ್ರ ಇವರು ಉದ್ದೇಶ ಇದ್ದು. ಆದರೆ ಆ ಸ್ತೋತ್ರಕ್ಕೇನು ಗೊತ್ತು? ಸರ್ವಮುಚ್ಚಾಟನ ಭವೇತು ಅಂತ ಅದರಲ್ಲಿ ಮತ್ತೆ ಕೂಡ ಉಂಟು. ಆ ಸ್ತೋತ್ರ ಆ ಈ ಮನೆ ಹಾಳ ಇವ ಇದ್ರೆ ಇನ್ನು ಎಷ್ಟು ಮನೆಯನ್ನು ಹಾಳು ಮಾಡ್ತಾವನೋ ಅಂತೇಳಿ ಆ ಲೋಕಕಂಠಗಳನ್ನು ಅದು ಮುಗಿಸಿಯೇ ಬಿಟ್ಟರು. ವಿಭುಧ ಪ್ರಿಯರಿಗೆ ಇದರಿಂದ ತನಗೇನಾದರೂ ಬ್ರಹ್ಮಾತ್ಯಾದೋಷ ಬರ್ತದೋ ಎಂಬುದಾಗಿ ಅದನ್ನು ನಿವಾರಿಸಿಕೊಳ್ಬೇಕು ಎಂಬ ದೃಷ್ಟಿಯಿಂದ ಅವರು ತಮ್ಮ ಮಠ ಮಣಿಪುರದಲ್ಲಿದೆ ಅಲ್ಲಿ ಹೋಗಿ 48 ದಿವಸ ಉಪವಾಸ ವ್ರತವನ್ನು ಕೈಕೊಂಡು ಆ ಭಗವಂತನನ್ನು ಒಲಿಸಿ ಪ್ರಾರ್ಥನೆ ಮಾಡಿದ್ದಾರಂತೆ. ಆದರೆ ಈ ಪ್ರಭಾವಿ ವ್ಯಕ್ತಿಗಳೆಲ್ಲ ಇದ್ದಾರಲ್ಲ, ಅವರು ಬಹುಶಃ ಕೋರ್ಟ್ಗೆ ಈ ವಿಷಯವನ್ನು ತಿಳಿಸಿರಬೇಕು. ಆಗ ಮಂಗಳೂರಿನಲ್ಲಿರ್ತಕ್ಕಂಥ ಕೋರ್ಟು ತಾನೇ ಸ್ವತಃ ಕಾನ್ನ 355 ಕಾನ್ನ ರೀತಿಯ ಅಟೆಂಪ್ಟ್ ಆಫ್ ಮರ್ಡರ್ ಎಂಬ ಒಂದು ಕೇಸನ್ನು ಇವರ ಮೇಲೆ ದಾಖಲಿಸಿಕೊಂಡಿತು. ಇವರು ವಕೀಲರನ್ನೆಲ್ಲ ಕರೆದು, ಇವರಿಗೆ ಸ್ವತಃ ಕಾನೂನು ಗೊತ್ತು, ಎಲ್ಲ ವಕೀಲರು ಬಂದು ಇವರಲ್ಲೇ ಏನಾದರೂ ಸಂಶಯ ಇದ್ದರೆ ಇವರಲ್ಲಿ ಪರಿಹಾರ ಮಾಡಿಕೊಂಡು ಕೋರ್ಟ್ನಲ್ಲಿ ಜಯಶೀಲರಾದದ್ದುಂಟು. ಆದರೂ ಕೂಡ ಈ ಕೇಸ್ನಲ್ಲಿ ನನಗೆ ಯಾವ ಶಿಕ್ಷೆ ಬರಬಹುದು ಎಂಬುದಾಗಿ ಕೇಳಿದ್ದಾರೆ. ಸ್ವಾಮಿ, ಕಠಿಣ ಶ್ರಮದ ಶಿಕ್ಷೆ ಬರ್ತದೆ, ಮಣ್ಣನ್ನು ಹೊರುವುದು, ಆಮೇಲೆ ತೆಂಗಿನಕಾಯಿ ಸಿಪ್ಪೆಯನ್ನು ಗುದ್ದುವುದು, ಜಲ್ಲಿಯನ್ನು ಕುಟ್ಟುವುದು ಇತ್ಯಾದಿ ಶಿಕ್ಷೆಯನ್ನು ಕೊಡ್ತಾರೆ ಅಂತ ಹೇಳಿದಾಗ, ಮಠದಲ್ಲಿ ಎಲ್ಲೋ ಕೆಲಸವಾದಾಗ ತಾವೇ ಸ್ವತಃ ಮಣ್ಣನ್ನು ಭಗವಂತನನ್ನು ಸ್ಮರಣೆ ಮಾಡ್ತಾ ಮಣ್ಣನ್ನು ಹೊತ್ತರಂತೆ. ಅಂದರೆ ಇವರಿಗೆ ಆ ಬ್ರಾಹ್ಮಣ ತೀರಿದ ಅವನು ತೀರಿ ಹೋದದ್ದು ದುಃಖ ಅವರಿಗಿತ್ತು. ಶಿಷ್ಯ ಆಗ್ತದೋ ವಿಷಯ ಬೇರೆ, ಆದರೆ ಇಂಥ ಲೌಕಿಕವಾಗಿ ಈ ಶಿಷ್ಯ ಬರೋದಾದರೆ ಭಗವಂತನನ್ನು ಸ್ಮರಣೆ ಮಾಡ್ತಾ ಆ ಶಿಷ್ಯನ ನಾನು ಅನುಭವಿಸ್ತೇನೆ ಅಂತೇಳಿ ಅದನ್ನು ಕೂಡ ಆ ಕೆಲಸವನ್ನು ಕೂಡ ಮಾಡಿದ್ರಂತೆ. ಆದರೆ ಇವರಂತಹ ಯೋಗಿಗಳಿಗೆ ಆ ಕೇಸು ಬಿದ್ದೇ ಹೋಯಿತು. ಹೀಗೆ ಈ ಬ್ರಾಹ್ಮಣ ತೀರು ಹೋದ್ಮೇಲೆ ಅಷ್ಟಕ್ಕೆ ಬಿಡಲಿಲ್ಲ, ಆ ಬ್ರಾಹ್ಮಣನಿಗೆ ಕೊಮ್ಮ ಕೊಟ್ಟಿರತಕ್ಕಂತಹ ಪ್ರಭಾವಿ ವ್ಯಕ್ತಿಗಳಿದ್ದಾರಲ್ಲ ಅವರಿಗೂ ಕೂಡ ಏನಾದರೂ ಶಿಕ್ಷೆಯನ್ನು ಕೊಡಬೇಕು ಎಂಬುದಾಗಿ ಅವರು ಭಾವಿಸಿದರು.
ಆ ಪ್ರಭಾವಿ ವ್ಯಕ್ತಿಗಳ ಒಂದು ಆಸ್ತಿ ಉಡುಪಿಯ ಹೃದಯ ಭಾಗದಲ್ಲಿ ಇತ್ತು. ಅವರು ಅದರ ರೆಕಾರ್ಡನ್ನೆಲ್ಲ ತೆಗೆಸಿದ್ರು. ಅದು ಎಷ್ಟೋ ವರ್ಷ ಹಳೆಯದು ಅಂತ ಇದೆಯೋ ಅದಕ್ಕಿಂತ ಹಳೆಯದಾಗಿ ರೆಕಾರ್ಡನ್ನೆಲ್ಲ, ಅದಕ್ಕಿಂತ ಮೊದಲು ಕೂಡ ಅದು ಅದುಮಾರ ಮಠದ ಆಸ್ತಿಯಾಗಿತ್ತು ಎಂಬುದಾಗಿ ಅದಕ್ಕೆ ಬೇಕಾಗಿರತಕ್ಕಂಥ ಒಂದು ದಾಖಲೆಯನ್ನೆಲ್ಲ ಸೃಷ್ಟಿಸಿದ್ರು. ಆ ದಾಖಲೆ ಮತ್ತೆ ಹಳೆಯದಾಗಬೇಕಲ್ಲ, ಹಳೆಯದಾಗಿ ಆಗುವಂತೆ ಅದಕ್ಕೆ ಬೇಕಾದಂತಹ ವಿಧಿವಿಧಾನಗಳನ್ನೆಲ್ಲ ಅನುಸರಿಸಿ ಆ ಹಳೆಯ ದಾಖಲೆಯಂತೆ ಕಾಣತಕ್ಕಂತಹ ದಾಖಲೆಯನ್ನು ವಕೀಲರಿಗೆ ಕೊಟ್ಟು ದಾವೆ ಹೂಡಿ ಆ ಪ್ರಭಾವಿ ವ್ಯಕ್ತಿಯ ಆಸ್ತಿಯನ್ನು ಕೂಡ ಕೋರ್ಟ್ನಲ್ಲಿ ಜಯಶೀಲರಾಗಿ ಅದನ್ನು ತಮ್ಮ ಆಸ್ತಿ ಅಂತ ಮಾಡಿಕೊಂಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರದ್ದು ಶಟೇ ಶಾಠ್ಯಂ ಸಮಾಚರಿಯಿತು ಅಂತ. ಕರ್ಣ ರಥದ ಚಕ್ರ ಹೂತು ಹೋಗಿತ್ತು. ಆಗ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ ನಿಮಗೆ ಗೊತ್ತಲ್ಲ ಯುದ್ಧದ ನಿಯಮ, ನಾನು ರಥವನ್ನು ಎತ್ತಾ ಇದ್ದೇನೆ ಸ್ವಲ್ಪ ನಿಲ್ಲು ಎಂಬುದಾಗಿ, ಅವನು ಸ್ವಲ್ಪ ಧರ್ಮವನ್ನು ಅನುಸರಿಸಿ ನೀನು ಯುದ್ಧವನ್ನು ಮಾಡು ಎಂಬುದಾಗಿ ಅವನಿಗೆ ಉಪದೇಶ ಮಾಡಿದಾಗ ಕೃಷ್ಣ ಅಲ್ಲೇ ಇದ್ದಾನೆ. ಅರ್ಜುನ ಹೌದಪ್ಪ ಅಂತೇಳಿ ಆಜ್ಞೆ ಸುಮ್ಮನೆ ಇದ್ದ. ಕೃಷ್ಣ ಮಾತ್ರ ಹೇಳ್ತಾನೆ, ಏನು ನೋಡ್ತಾ ಇದ್ದಿ, ಇವನನ್ನು ಈಗಲೇ ಕೊಲ್ಲು ಅಂತ ಹೇಳ್ತಾನೆ. ಅವನು ಹಿಂದೆ ಮುಂದೆ ನೋಡ್ತಾನೆ, ಇದು ಧರ್ಮ ಬಾಹಿರವಲ್ವೇ ಅಂತ. ಏನು ಧರ್ಮ ಬಾಹಿರ, ನಿನ್ನ ಮಗ ಅಭಿಮನ್ಯು ಏಕಾಕಿಯಾಗಿ ಪದ್ಮವ್ಯೂಹವನ್ನು ಪ್ರವೇಶಿಸಿ ಬಂದಿರತಕ್ಕಂತಹ ಎಲ್ಲ ವೀರರನ್ನು ಕೂಡ ಸದೆಬಡಿದು ಮುಂದೆ ಹೋದಾಗ ಆರು ಜನ ಮಹಾರಥಿಕರು ಇವನನ್ನು ಸುತ್ತುವರಿದಾಗಲೂ ಕೂಡ ಯಾರಿಗೂ ಜಗ್ಗದೆ ಅವರನ್ನೆಲ್ಲರನ್ನು ಹಿಮ್ಮೆಟ್ಟಿಸಿದಾಗ ಗುರುದ್ರೋಣರು ಕರ್ಣನನ್ನು ಕರೆದು ನಿನ್ನ ಸ್ವಾಮಿಗೆ ಏನಾದರೂ ಮಾಡು ಎಂಬುದಾಗಿ ಹೇಳಿದಾಗ ಕರ್ಣ ಮಾಡಿದ್ದೇನು, ಹಿಂಬದಿಯಿಂದ ಬಂದು ಇವನ ಬಿಲ್ಲಿನ ಹಗ್ಗವನ್ನು ತುಂಡು ಮಾಡಿದ್ದಾನಲ್ಲ, ಆವಾಗ ಇವನಿಗೆ ಧರ್ಮದ ನೆನಪಾಗ್ಲಿಲ್ವೇ? ಅರ್ಜುನ, ಇವನು ಈಗ ಧರ್ಮದ ಬಗ್ಗೆ ಹೇಳ್ತಾ ಇದ್ದಾನೆ, ಆದ್ರಿಂದ ಇಂಥ ಮೂರ್ಖರಲ್ಲಿ ಮೂರ್ಖರಂತೆ ವಹಿಸ್ಬೇಕು, ಶಟರಲ್ಲಿ ಶಾಠ್ಯವನ್ನೇ ನಾವು ತೋರಿಸ್ಬೇಕು. ಅದರಿಂದ ಎತ್ತು ಬಿಲ್ಲು ಹೊಡೆ ಕೂಡು ಆಂಜಲಿಕಾಸ್ತ್ರ ಹೊಡೆ ಕರ್ಣ ನಾನು ಅಂತ ಹೇಳಿದಕ್ಕಂಥವನು ಕೃಷ್ಣ. ಆ ಕೃಷ್ಣನ ಭಕ್ತರಾಗಿರತಕ್ಕಂತಹ ವಿವಿಧ ಪ್ರಿಯರು ಕೂಡ ಶಟೇ ಶಾಠ್ಯಂ ಸಮಾಚರಿತು ಎಂಬುದಾಗಿ ಅವರು ಈ ರೀತಿಯಾಗಿ ವ್ಯವಹಾರವನ್ನು ಮಾಡಿದ್ದಾರೆ. ಅವರ ವ್ಯವಹಾರ ನೈಪುಣ್ಯದ ಬಗ್ಗೆ ಯಾರು ಏನು ಹೇಳಲಿಕ್ಕೂ ಕೂಡ ಸಾಧ್ಯ ಇಲ್ಲ, ಅಂತಹ ವ್ಯವಹಾರ ನಿಪುಣರು.